press the bell icon on the YouTube app and never miss another update. So, my dear students, let us continue from the previous class. You take example 10 of miscellaneous exercise on chapter 8. Find the area of the region. Question number 10. Find the area of the region enclosed by the parabola x square is equal to y and the line y is equal to x plus 2 and the x axis. This is the problem given in question number 10. X square is equal to y is a parabola symmetric about y axis, has positive opening whose vertex is at the center 0, 0. This is x axis, y axis. So x square is equal to y. Y is equal to x plus 2 is equation of straight line not passing through origin has a positive y-intercept, that is a 2. This is y is equal to x plus 2, positive y-intercept, here it is a 2, means 0, 2. And these are the point of intersection here. He is asking area of the region between the parabola and the straight line, means this area has to be determined. Area enclosed between the parabola and the straight line means you must know the point of intersection of a straight line and the curve. In this formula, just put x square is equal, that is y is equal to x square. So what you will get now? X square equal to x plus 2. Now I just take to the left side here. X square minus x is equal to 2. Forming a perfect square, or you can say minus 2 is equal to 0 here. Product should be minus 2. Then minus 1 you should get. That is minus 2 plus 1. Yes, or else you can do another way. Another way is x minus 1 by 2 whole square, forming a perfect square, forming a perfect square. X coefficient, say this here. X in a calculate madlika, in on the method appa. X square minus x equal to do x minus 1 by 2 whole square plus 1 by 4. Minus 1 by 4 is equal to 2 here. Add and subtract. So now x minus 1 by 2 whole square is 2 plus 1 by 4 means 9 by 4. So x minus 1 by 2 is 3 by 2. So x is equal to 3 by 2 plus 1 by 2. So I can write 2, 4 by 2. Means one point I can say x is equal to plus 2 here. That is 2 comma 0. Another point I need, here I have taken plus, here plus or minus 3 by 2 you have to take. One more result, x minus 1 by 2 is minus 3 by 2. Here it is, I have taken positive here, positive, then negative. X will be z equal to minus 3 by 2 plus 1 by 2. So minus 2 by 2 means minus 1. So coordinates are minus 1 comma 0 and 2 comma 0. Finding the point of intersection, that is x equal to minus 1 and x equal to 2. Square root irutte x minus 1 by 2 is plus or minus 3 by 2. You have to find the point of intersection. And this is the point where point lies on x axis, means y coordinate is 0. At this point lies on x axis,
y coordinate is 0 means x is equal to minus 2r. Okay, now what we must do, we have to take two areas, one area below the straight line, say y is equal to x plus 2, and area below the curve. Below the curve andre idappa right mark aagthinal adu area below the straight line minus area below the curve with x axis will give the required area. Previous alli helikottidine, so namge bekagidhe enappa andre required area, that is area of the shaded region, shaded portion, right, that equals to area below straight line minus area below the curve, means below the parabola. You must calculate this separately. So area below the straight, that is with limits, with limits with x axis and between x is equal to, what is the lower limit here, minus 1 and x is equal to 2. Below the straight line means bounded by the curve with x axis, between the limits minus 1 and 2. First this area sigutte, this entire area you will get, this two areas sigutte up to this minus 1 in the 2 tana, area below the straight line sigutte jaasti area irutte. Namige bekagiddu area between the straight line and the parabola. Andre below the parabola idiyala adana extract madbeku, remove madbekidina, alustha idina nodu duster thond alustha idinala adana remove madbeku, adakkoskara em baridideevalle minus baridideeve murnaaksala ite bandide. How to start? Start below the straight line. Straight line and takshna x plus 2 with respect to x. From elinda minus 1 to 2, lower limit minus 1 to 2 minus area below the parabola, that is y square is equal to x square, y with respect to x irutte, that is minus 1 to 2. So now integrate properly. So now you get this x square by 2 plus 2x from minus 1 to 2 minus x cube by 3 minus 1 to 2. Idana concept artha maadkonda mele idana neevu pick up maadbeku, gaadi odisbeku. Start first upper limit barita hogana, then minus lower limit. First upper limit 2 square 4 by 2, 2, 2 twos are 4, upper limit is over, minus lower limit minus 1 square, 1 by 2, x equal to minus 1, 2 into minus 1, minus 2. So upper limit minus lower limit of the first term is over, second term minus, put x equal to 2, 2 cube 8 by 3. Next minus, put x equal to minus 1, minus 1 cube minus 1, minus of minus plus 1 by 3. Simplify more. So last required area is 4 plus 2 here is 8, sorry 6,
minus 1 by 2 minus 2 minus 3 by 4, that is a plus 3 by 4. 2 to the 4, 1 minus 4 minus 3 by 2 minus 3 by 2 means minus half minus plus 3 by 2 over here 3 LCM, 8 plus 1 9 by 3 minus 9 by 3 means I can write 6 plus 3 by 2 minus 3. R L 3 odra 3 plus 3 by 2, so 9 by 2 is the answer units. Dear students, a small correction. In the previous class, we got correct answer was 27. In the problem 7, question number 7, same concept we have done, that is A1, area bounded by the straight line, that is 3 by 2, x plus 6, small correction, everyone has to correct. Take that. The integral was from minus 2 to 4. Minus parabola was this. That is 3 by 4 x square. Minus 2 to 4. This was, we have taken A2. And this answer we got, that is 18 was correct. Previous class, problem number 7, small correction while doing integration. Integration is done correctly. Multiply madbekadre. This area 1 has to be corrected. Area 1 and a self correction markolenta. So that is 3 by 2 x square by 2 plus 6x from minus 2 to 4. This for the second parabola we got the correct answer. 18 bandide, correct ide. Illi matra 3 by 2 to 3 by 4 agutte. 3 by 4. First, upper limit, 4 square, that is 16. Okay, you can do like this. 3 by 2 outside, first upper limit, 4 square, 16 by 2, 8, plus 6 fours are 24. Next, minus lower limit, minus of lower limit, 3 by 4 here, 3 by 4, x square is 4, then plus 6 to the minus 12, that is, 6 to the 12, so you got minus 12, this is minus 18, keep as it is. Now here, 2 1s are, 2 4s are, not more 100. 24, 24, 36, here 4, 4 cancel, 3 minus 12 is minus 9, minus of minus, plus 9, minus 18. This is 45, dear students. 45 minus 18, you should get 27. This 45 is 54. What is the difference? 3 by 2 is the ಇಲ್ಲಿ 1/2 ಏನೋ ಬಿಟ್ಟಂಗೆ ಕಾಣಿಸುತ್ತೆ, ಅದನ್ನು ಕರೆಕ್ಷನ್ ಮಾಡಿಕೊಳ್ಳಿ. ಓನ್ಲಿ ಕರೆಕ್ಷನ್ ವಿತ್ ಏರಿಯಾ 1 ದಟ್ ಈಸ್ ಬೌಂಡೆಡ್ ಬೈ ದ ಸ್ಟೇಟ್ ಲೈನ್. ಓಕೆ, ಇನ್ ದಿಸ್ ಪೇಜ್ ಒನ್ ಮೋರ್ ಕ್ವಶನ್, ದಟ್ ಈಸ್ ನೈನ್ತ್ ಕ್ವಶನ್ ಈಸ್ ಲೆಫ್ಟ್, ಕ್ವಶನ್ ನಂಬರ್ 9. ಎಲ್ಲ ಹೇಳ್ಕೊಡ್ತೀನಪ್ಪ, ನೀವು ಈಸಿ ತೋಳಿ, ಈಸಿ ಇದೆ ಅಂದ್ಕೊಳ್ಳಿ. ದೋಸ್ ಯು ಆರ್ ಪ್ರಾಕ್ಟೀಸಿಂಗ್ ಕರೆಕ್ಟ್ಲಿ. ಕ್ವಶನ್ ನಂಬರ್ 9, ಫೈಂಡ್ ದ ಏರಿಯಾ ಆಫ್ ದ ಸ್ಮಾಲರ್ ರೀಜನ್. ಕ್ವಶನ್ ನಂಬರ್ 9, ಫೈಂಡ್ ದ ಏರಿಯಾ ಆಫ್ ದ ಸ್ಮಾಲರ್ ರೀಜನ್ ಬೌಂಡೆಡ್ ಬೈ ದ ಎಲಿಪ್ಸ್, ಬೌಂಡೆಡ್ ಬೈ ದ ಎಲಿಪ್ಸ್ ಎಕ್ಸ್ ಸ್ಕ್ವೇರ್ by a square plus y square by b square is equal to 1, and the line x by a plus y by b is equal to 1.
I have told you to solve in the earlier class. If solved, keep watching. Athwa practice maadi, innond sala practice maadkadu. Illa barde illa andre matte innond sala barkadu. Naalkaidu problem idu helikortene. Today is the last class for the application of integrals. Ellipse kottidare. Which is bigger, they have not told. They have not told that which is A is greater than B or not. We assume that A is greater than B. Let us say A greater than B means this is the parabola, ellipse. Symmetric about both x-axis and y-axis. Now they are asking area of the smaller region means cut by the line x by a plus y by b. It is a equation of straight line. In the intercept form, both x and y intercept are positive here. This is a straight line. That is x by a plus y by b is equal to 1. And they are asking this area, shaded area, means what? The area enclosed by the ellipse is more. This is the ellipse now. Area below the curve is more, whereas area below the straight line is less. Andre, first, idishtu area solve maadthiya. Enidu? Area below the ellipse sigutte. Avaru kelidirudu area between the ellipse and the straight line. Andre straight line in cut kodidre dust adkond alasthi noda adanna remove madbek. You have to extract that. Therefore required area is athwa barka na helden barka required area is area of the shaded region. Area of the shaded portion, that means area bounded by ellipse minus area bounded by the straight line. ಅಲ್ಲಿ ಲಿಮಿಟ್ ಚೆಕ್ ಮಾಡಿದ್ರೆ ಎಕ್ಸ್ ಇಸ್ ಈಕ್ವಲ್ ಟು ಇಲ್ಲಿ 0 ಆಗುತ್ತೆ. ಇಲ್ಲಿ ಎಕ್ಸ್ ಇಸ್ ಈಕ್ವಲ್ ಟು ಮೇಜರ್ ಆಕ್ಸಿಸ್ ಯಾವುದಪ್ಪ ಎ ಆಗುತ್ತೆ. ಸೊ ವಿತ್ ಲಿಮಿಟ್ಸ್ ವಿತ್ ಎಕ್ಸ್ ಆಕ್ಸಿಸ್ ಬರೆಯೋಣ ಆ್ಯಂಡ್ ಬಿಟ್ವೀನ್ ದ ಲಿಮಿಟ್ಸ್ ಎಕ್ಸ್ ಇಸ್ ಈಕ್ವಲ್ ಟು 0 ಆ್ಯಂಡ್ ಎಕ್ಸ್ ಈಕ್ವಲ್ ಟು ಎ. ಯು ಹ್ಯಾವ್ ಟು ರೈಟ್ ಇನ್ ದಿ ಎಕ್ಸಾಮ್ ಇನ್ ದಿಸ್ ಫ್ಯಾಷನ್ ಓನ್ಲಿ. And we are taking the vertical strips, as you know dear students. Now we have to convert that into the standard forms. Y into dx thobekalva gottide sir. Y square by b square is equal to 1 minus x square by a square. Ido idana alustina pa ikkada do then y square b is equal to b square by a square. ಗೊತ್ತಿದೆಯಲ್ಲ ವೈ ಇಸ್ ಈಕ್ವಲ್ ಟು ಬಿ ಬೈ ಎ ರೂಟ್ ಆಫ್ ಎ ಸ್ಕ್ವೇರ್ ಮೈನಸ್ ಎಕ್ಸ್ ಸ್ಕ್ವೇರ್. ಸೈಡಿಗೆ ನೀಟಾ ಬರ್ಕಾದ್ರೆ ಇದು ಒಂದು ಸ್ಟೇಟ್ ಲೈನ್. ಯಾವುದಿದೆ ಎಕ್ಸ್ ಬೈ ಎ ಪ್ಲಸ್ ವೈ ಬೈ ಬಿ ಇಸ್ ಈಕ್ವಲ್ ಟು 1 ಇದೆ. ದೇರ್ ಫಾರ್ ವೈ ಬೈ ಬಿ ಇಸ್ ಈಕ್ವಲ್ ಟು 1 minus x by a. LCM ತಗೊಳ್ತೀಯ ಸಿಂಪ್ಲಿಫೈ ಮಾಡ್ತೀಯ. ದೇರ್ಫೋರ್ y is equal to ನೋಡ b ಕಡೆ ಹೋಗುತ್ತೆ a LCM ತಗೊಳ್ತೀಯ a minus x ಆಗುತ್ತೆ. ಸೊ ನಾ ವಿ ನೀಡ್ ದಿಸ್ ಆಫ್ಟರ್ ಕನ್ವರ್ಟಿಂಗ್ ದೀಸ್ ಥಿಂಗ್ಸ್ ಇಟ್ ಈಸ್ ಎಸೆನ್ಷಿಯಲ್. ವಿ ಕೆನಾಟ್ ರೈಟ್ ಡೈರೆಕ್ಟ್ಲಿ ಹಿಯರ್. ಏರಿಯಾ ಬೌಂಡೆಡ್ ಬೈ ದ ಎಲಿಪ್ಸ್
that is integral from 0 to a, taking vertical strips, y into dx and the gotu, length into breadth, kalsidivi. Y and rest of pale, bekar parithya, y with respect to x, taking vertical strips, vertical strips, minus, idu ellipse, curve igidu. Next, 0 to a, straight line. Y with respect to dx for yavadakido straight line chana gottagli anta yavadu ondu doubt barabardu anta okay yes sir now let us continue because we need a space 0 to a curve andakshane maritya b by a root of a square minus x square with respect to x minus straight line 0 to a. What is the straight line? B by a minus x with respect to x. Y by b the 1 minus x by a agate a minus x correct therefore. Integrate madi idella basic artha agidiya andakshana go for integration correctly. Start. Kelo barita adira. B by A. Standard form. Root A square minus X square. X by 2. Root of. Barita adira. Sine inverse of. X by A. From limit 0 to a minus b by a integrate madana a ida a into x ax minus x ida x square by 2 with respect to x from 0 to a correct correct ide sir 0 to a b by a minus x start substituting the upper minus lower limit start b by a upper limit is a substitute martiya 0 agutte first term second term a by a 1 agutte pi by 2 a square by 2 pi by 2 and upper limit is over minus lower limit martiya 0 agutte idu 0 agutte so first term is over minus b by a second term start putting a a into a square minus a square by 2 a square minus a square by 2 first term is over minus upper limit is over minus lower limit 0 now simplify properly yes sir what is the simplification pi 1a get cancelled here pi ab divided by 4 minus I can take b by a here 2 a square that is a square by 2 I can write 2 sorry that 1a cancels here I can take ab as a common ab by 2 as a common ab by 2 what is left now pi by 2 minus 1 so this is the answer units if a student has done this correctly then good let us continue the next problem ab by 4 pi by 2 barkondidarpa nimma answers alli ಇದಕ್ಕೆ 2 LCM ತಗೊಂಡಿದ್ದಾರೆ 2 ಈಸ್ ದ ಎಲ್ ಸಿ ಎಮ್ ಎ ಬಿ ಬೈ 4 ಏನು ತೊಂದರೆ ಇಲ್ಲ 2 ಎಲ್ ಸಿ ಎಮ್ ಪೈ ಮೈನಸ್ 2 ವಾಟ್ ದೇ ಹ್ಯಾವ್ ಗಿವನ್ ಆನ್ಸರ್ ಈಸ್ ಎ ಬಿ ಬೈ 4 ಪೈ ಮೈನಸ್ 2 ಯು ಕ್ಯಾನ್ ರಿಮೆಂಬರ್ ಲೈಕ್ ದಟ್ ಹಾಂ ನೆಕ್ಸ್ಟ್ ಗೆಟ್ ಇನ್ ಟು ದ ನೆಕ್ಸ್ಟ್ ಪ್ರಾಬ್ಲಮ್
that is a 12th problem. ನನ್ನ ಜೊತೆ ಬರಿತಾ ಹೋಗಿಪ್ಪ. ಕೆಲವರಂತೂ ಬಿಟ್ಬಿಟ್ಟಿದ್ದೀರ ಇದನ್ನು, ಸೆಕೆಂಡ್ ಪಿ ಯು ಸಿ ಪಾಸ್ ಆಗಿದ್ದೀರಂತೇಳಿ ಬಿಟ್ಬಿಟ್ಟಿದ್ದೀರ, ನೋಡೋ ವೀಡಿಯೋಸ್ ಕ್ಲಾಸನ್ನು ಬಿಟ್ಬಿಟ್ಟಿದ್ದೀರ. ಏನು ಮಾಡೋಕ್ಕಲ್ಲ, ಮುಂದಿನ ವರ್ಷ ಬರ್ಕೋವಂತಾರಂತೆ. ಮುಂದಿನ ವರ್ಷ ಅಂದರೆ ಮುಂದಿನ ವರ್ಷ ಬರೀಬೇಕು. ಫೈಂಡ್ ದ ಏರಿಯಾ ಬೌಂಡೆಡ್ ಬೈ ದ ಕರ್ವ್ಸ್ ಕೊಟ್ಟಿದ್ದಾರೆ ನೋಡಿ, ಎಕ್ಸ್ ಕೊಮಾ ವೈ ಸಚ್ ದಟ್ ವೈ ಈಸ್ ಗ್ರೇಟರ್ ದ್ಯಾನ್ ಈಕ್ವಲ್ ಟು ಎಕ್ಸ್ ಸ್ಕ್ವೇರ್ ಆ್ಯಂಡ್ ವೈ ಈಸ್ ಮಾಡ್ ಎಕ್ಸ್ ಅಂತ ಕೊಟ್ಟಿದ್ದಾರೆ ಅವರು. This is, this type is done, but way of asking is different. Now, y is greater than equal to x square means, you take a parabola symmetric about y-axis here. Parabola is symmetric about y-axis. This is y is equal to x square. This is x-axis. Now, if I take mod x here, y is equal to mod x. First, you have to get the turning point where the nature of the graph going to change. For that, put x is equal to 0. Means, O is a point where this nature of this curve, that is y is equal to mod x, going to change. Andra, y can be taken as plus x or y can be taken as minus x. Y equal to positive x means positive slope here. Y is equal to minus x means negative slope. So they are asking the area between these two curves. Dear students, if I look at this, this type of problem is already done. So you need to first find the point of intersection. Because of symmetry of the graph, you take one area and double. Symmetry irodrinda one area calculate maadu, then double maadka. Point of intersection is solve maadlike. Now you take here in this equation. Put y is equal to x here in this equation. X is equal to x square. X simplify maadthiya. So that you will get x square minus x is equal to 0. X into x minus 1 is 0. Means x is equal to 0 and x is equal to 1 here. So plus 1 barutha. Hang adhe rithi symmetric irutha. Minus 1 barutha. So integrate from 0 to 1. 0 to 1 and you double add madbekandre symmetric about y axis ill right side enidya adhe rite artha agide barkade. So let us write like this, artha maadkolli. So first O A B O, triangle first. So required area. Area. I just write this two times. Of area of a triangle. That is O A B. Of area of O A B. O A B O. Minus area of the curve. Curve is a straight line. Straight line. Area of yaad gotha? Illonda C anta pariyana. O, C, A, B, O. Area bounded by anta pariyabeka. Area of the region anta kariyana. ರೀಜನ್ ಯಾವುದು ಜಾಗ ಓ ಎ ಬಿ ಓ ಮೈನಸ್ ಏರಿಯಾ ಆಫ್ ದ ರೀಜನ್ ಓ ಸಿ ಎ ಬಿ ಓ ಸಿ ಎ ಬಿ ವಾಪಸ್ ಎಲ್ಲಿಗೆ ಹೋಗಿ ಯಾವುದು ಬೈ ದ ಕರ್ವ್ ಇದು ಬೈ ದ ಕರ್ವ್ ಇದು ಬೈ ದ ಸ್ಟ್ರೇಟ್ ಲೈನ್
ಇಷ್ಟು ಬರೀಬೇಕಣಪ್ಪ. ಬರ್ಕೊಂಡು ಇಂಟಗ್ರೇಟ್ ಮಾಡಿ. ಇನ್ನು ಬರೀತಾರೆ, ಏನು ಬರೀತಾರೆ? ವಿತ್ ಎಕ್ಸ್ ಆಕ್ಸಸ್ ಆ್ಯಂಡ್ ಬಿಟ್ವೀನ್ ದ ಲಿಮಿಟ್ಸ್, ಬಿಟ್ವೀನ್ ದ ಲಿಮಿಟ್ಸ್ ಎಕ್ಸ್ ಇಸ್ ಈಕ್ವಲ್ ಟು ಝೀರೋ ಆ್ಯಂಡ್ ಎಕ್ಸ್ ಈಕ್ವಲ್ ಟು ಒನ್. ಟೂ ಟೈಮ್ಸ್ ಯಾಕೆ ಬಂತು? ಸಿಮೆಟ್ರಿ ಇರೋದ್ರಿಂದ. ಬಿಕಾಸ್ ಆಫ್ ಸಿಮೆಟ್ರಿ ವಿ ಹ್ಯಾವ್ ಟು ಡಬಲ್ ದ್ಯಾಟ್ ಟೂ ಟೈಮ್ಸ್ ಆಫ್ ಇಂಟಗ್ರಲ್ ಫ್ರಮ್ ಝೀರೋ ಟು ಒನ್. ಯಾವುದು ಸ್ಟೇಟ್ ಲೈನ್ ಯಾವುದಿದೆ? ವೈ ಇಸ್ ಈಕ್ವಲ್ ಟು ಎಕ್ಸ್ ಇದೆ, ದಟ್ ಈಸ್ ಎಕ್ಸ್ ವಿತ್ ರೆಸ್ಪೆಕ್ಟ್ ಟು ಎಕ್ಸ್ ಮೈನಸ್ ಅಗೇನ್ ಝೀರೋ ಟು ಒನ್. ಪ್ಯಾರಾಬೋಲಾ ಇದೆ, ವೈ ಇಸ್ ಈಕ್ವಲ್ ಟು ಎಕ್ಸ್ ಸ್ಕ್ವೇರ್ ಇದೆ, ಎಕ್ಸ್ ಸ್ಕ್ವೇರ್ ವಿತ್ ರೆಸ್ಪೆಕ್ಟ್ ಟು ಎಕ್ಸ್. ವಿ ಆರ್ ಟೇಕಿಂಗ್ ವರ್ಟಿಕಲ್ ಸ್ಟ್ರಿಪ್ಸ್ ಝೀರೋ ಟು ಒನ್ ವೈ ಇಂಟು ಡಿ ಎಕ್ಸ್. ಫಾರ್ ವಾಟ್ ಕೈಂಡ್ ಆಫ್ ಸ್ಟ್ರಿಪ್ಸ್? ವರ್ಟಿಕಲ್ ಸ್ಟ್ರಿಪ್ಸ್. ಸ್ಟಾರ್ಟ್ ಮಾಡೋಣ. ಟು ಇಂಟು ನಾವು ಸಿಂಪ್ಲಿಫೈ ದಿಸ್, ಎಕ್ಸ್ ಸ್ಕ್ವೇರ್ ಬೈ ಟು ಫ್ರಮ್ ಝೀರೋ ಟು ಒನ್ ಮೈನಸ್ ದಿಸ್ ಇಸ್ ಎಕ್ಸ್ ಕ್ಯೂಬ್ ಬೈ ತ್ರೀ ಝೀರೋ ಟು ಒನ್ ಬರಿತಾ ಇದ್ದೀರಾ ಅಂತ ಅನ್ಕೋಣ. ಟು ಇಂಟು ಅಪ್ಪರ್ ಲಿಮಿಟ್ ಒನ್ ಇದೆಯಪ್ಪ, ಲೋಯರ್ ಲಿಮಿಟ್ ಝೀರೋ ಇದೆ, ದಟ್ ಈಸ್ ಒನ್ ಬೈ ಟು ಮೈನಸ್ ಝೀರೋ ಮೈನಸ್ ಆಫ್ ಅಪ್ಪರ್ ಲಿಮಿಟ್ ಈಸ್ ಒನ್, ಒನ್ ಕ್ಯೂಬ್ ಒನ್ ಬೈ ತ್ರೀ ಮೈನಸ್ ಲೋಯರ್ ಲಿಮಿಟ್ ಝೀರೋ ಇದೆ. ಸೊ ದಟ್ ಈಸ್ ಸಿಂಪ್ಲಿಫೈ. ಸೊ ವಾಟ್ ಯು ಕ್ಯಾನ್ ರೈಟ್? ಟು ಬೈ ಟು ಮಲ್ಟಿಪ್ಲೈ ಮಾಡ್ಕೊಂತ ಹೋಗೋಣ. ಟು ಬೈ ಟು ಈಸ್ ಒನ್ ಮೈನಸ್ ಟು ಬೈ ತ್ರೀ, ಸೊ ವಿಲ್ ಗೆಟ್ ಒನ್ ಬೈ ತ್ರೀ ಯೂನಿಟ್ಸ್ ಈಸ್ ದ ಆನ್ಸರ್. ಎಲ್ಸಿಯಂ ತ್ರೀ ಮೈನಸ್ ಟು ಒನ್ ಬೈ ತ್ರೀ. ಬೋರ್ಡ್ ಎಕ್ಸಾಮಲ್ಲಿ ಕೇಳಿದರೆ ನೀಟಾಗಿ ಸ್ಟೆಪ್ಸ್ ಬರೀಬೇಕು. ಕ್ವಶನ್ ನಂಬರ್ 13, ಒಂದು ಲೆಕ್ಕ ಹೋಮ್ವರ್ಕ್ ಕೊಡ್ತೀನಿ, 15th ನೀವು ಮಾಡ್ಕೋಬೇಕು. ಆ ಟೈಪ್ ಸಾಲ್ವ್ ಮಾಡಿದ್ದೀವಿ, ಪ್ರೀವಿಯಸ್ ಕ್ಲಾಸಲ್ಲಿ ಸಾಲ್ವ್ ಮಾಡಿದ್ದೀವಿ, ಮ್ಯಾಕ್ಸಿಮಮ್ ಹೇಳ್ಕೊಡ್ತೇನೆ, ಒಂದಾದರೆ ನಿಮಗೆ ಬಿಡೋಣ ಅಂತ ಆದರೆ ಮಾಡಿ. ಸೊ ನೆಕ್ಸ್ಟ್ ಯೂಸಿಂಗ್ ದ ಮೆಥಡ್ ಆಫ್ ಇಂಟಗ್ರೇಷನ್, ಕ್ವಶನ್ ನಂಬರ್ 13, ಯೂಸಿಂಗ್ ದ ಮೆಥಡ್ ಆಫ್ ಇಂಟಗ್ರೇಷನ್ ಫೈಂಡ್ ದ ಏರಿಯಾ ಆಫ್ ದ ಟ್ರಾಂಗಲ್ ಎ ಬಿ ಸಿ. ಓದ್ತಾ ಇದ್ದೀರಾ, ಬರ್ಕೋಬೇಕು. ಯೂಸಿಂಗ್ ದ ಮೆಥಡ್ ಆಫ್ ಇಂಟಗ್ರೇಷನ್ ಫೈಂಡ್ ದ ಏರಿಯಾ ಆಫ್ ದ ಟ್ರಾಂಗಲ್ ಎ ಬಿ ಸಿ ವಿತ್ ವರ್ಟಿಸಸ್ ಕೊಟ್ಟಿದ್ದಾರೆ. 2,0 that lies on first that is on the x axis, 2,0. Say this is B. Now B is what? 4,5. Then C 6,3. 6,3 is the C point. Join C now. So now you got a triangle ABC. They're asking the area of this triangle ABC by the method of integration. Dear students, we have done this problem. This type is done. The same type we are doing, but in somewhat fast method. Previous self kelaro lengthy anta ansidre idanna neevu follow madabodu. Yen follow madbek sir? ಫಸ್ಟ್ ಇಲ್ಲಿ ಬಿ ಇಂದ ಪರ್ಪೆಂಡಿಕ್ಯುಲರ್ ಡ್ರಾ ಮಾಡ್ಕ, ಮೀನ್ಸ್ ಯು ವಿಲ್ ಗೆಟ್ ಒನ್ ಸ್ಟ್ರೇಟ್ ಲೈನ್ ಹಿಯರ್. ಅಂದರೆ ಲೆಟ್ ಅಸ್ ಕಾಲ್ ದಿಸ್ ಆಸ್ ಎಮ್ ಅನ್ನೋಣ. ಎಮ್ ಕೋಆರ್ಡಿನೇಟ್ ಚೆಕ್ ಮಾಡಿದ್ರೆ ಎಕ್ಸ್ ಕೋಆರ್ಡಿನೇಟ್ ದಟ್ ಈಸ್ 4,0 ಬರುತ್ತೆ. ಹಾಗೆ ಸಿ ಇಂದ ಒಂದು ಪರ್ಪೆಂಡಿಕ್ಯುಲರ್ ಡ್ರಾ ಮಾಡ್ಕೊ, ಎಮ್ ಎನ್ ಅಂತ ಅನ್ಕೊ, ಅದಕ್ಕೆ ಕೋಆರ್ಡಿನೇಟ್ ಚೆಕ್ ಮಾಡಿದ್ರೆ 6,0 ಬರುತ್ತೆ. ಫಸ್ಟ್ ಎ ಬಿ, ಬಿಲೋ ಎ ಬಿ ಯು ವಿಲ್ ಗೆಟ್ ಒನ್ ಟ್ರಾಂಗಲ್ ಎ ಬಿ ಎಮ್ ಟ್ರಾಂಗಲ್ ಸಿಗುತ್ತೆ. ಎ ಬಿ ಎಮ್ ಟ್ರಾಂಗಲ್ ದ ಫಸ್ಟ್ ಏರಿಯಾ ಕ್ಯಾಲ್ಕುಲೇಟ್ ಮಾಡೋಣ. ಸ್ಟಾರ್ಟ್ ಫಸ್ಟ್ ಯು ಮಸ್ಟ್ ಹ್ಯಾವ್ ದಿಸ್ ಫಾರ್ಮುಲಾ, ದಟ್ ಈಸ್ ಈಕ್ವೇಷನ್ ಆಫ್ ಸ್ಟೇಟ್ ಲೈನ್.
y minus y1 is equal to m into x minus x1, where m, that is the slope, is what? Y2 minus y1 divided by x2 minus x1. Keep this formula aside. Formula bari vekadana. Now start with me taking a straight line AB now. Marita Aori. For straight line AB. Anbutu. Nodappa. Idu first point x1 y1, second point B x2 y2. Ankondo. Start. Y minus y1 is equal to x minus x1 andre 4. Slope enagutte y2 minus y1 5 minus 0. 5 minus 0 divided by 4 minus 2. Idu salva pick up maadkolodanta nan jothe bariyabeka yakandre board chikkudide problem doddidirutte 5 mark ge hinge solve maadbeku. Y is equal to 5 by 2 into x minus 4. ಆಮೇಲೆ ಒಂದು ಸಣ್ಣ ಮಿಸ್ಟೇಕ್ ಆಗಬಾರ್ದು, ಕ್ರಾಸ್ ಚೆಕ್ ಮಾಡ್ಕೊಳಪ್ಪ. ವೈ ಮೈನಸ್ ವೈ ಒನ್, ನೆಕ್ಸ್ಟ್ ಎಕ್ಸ್ ಮೈನಸ್ ಎಕ್ಸ್ ಒನ್, ಎಕ್ಸ್ ಮೈನಸ್ ಎಕ್ಸ್ ಒನ್ ನೋಡಿ, ಇಲ್ಲಿ ಫೋರ್ ಬರೆದ್ಬಿಟ್ಟೆ ನಾನು. ಎಕ್ಸ್ ಮೈನಸ್ ಎಕ್ಸ್ ಒನ್ ಈಸ್ ಟೂ ಹಿಯರ್, ವೈ ಮೈನಸ್ ವೈ ಒನ್, ಎಕ್ಸ್ ಮೈನಸ್ ಎಕ್ಸ್ ಎಕ್ಸ್ ಒನ್, ದೆನ್ ವೈ ಟು ಮೈನಸ್ ವೈ ಒನ್, ಫೈವ್ ಮೈನಸ್ ಜೀರೋ, ಫೋರ್ ಮೈನಸ್ ಟೂ. ಅ ಸ್ಮಾಲ್ ಮಿಸ್ಟೇಕ್ ಲೀಡ್ಸ್ ಟು ಎ ರಾಂಗ್ ಆನ್ಸರ್. So now after this, what we have to do? So we have to calculate the area of this ABM. Therefore, area, you can say below the straight line anta baritta idvi, adanna hingu barittarappa. Area of a triangle yado ABM, ABM, it is nothing but area below straight line. From x is equal to, ಚೆನ್ನಾಗಿ ಗೊತ್ತಾಗಬೇಕು, x is equal to 2 to x is equal to 4. ನೋಡ, ಅಡ್ಡ ಬಂದೆ ಗೊತ್ತಾಯ್ತಿಲ್ಲ ನೋಡ. ಏರಿಯಾ ಎ ಬಿ ಎಮ್ ಅಂದರೆ ಇಟ್ ಈಸ್ ಆ್ಯಸ್ ಗುಡ್ ಆ್ಯಸ್ ಏರಿಯಾ ಬಿಲೋ ದಿ ಸ್ಟೇಟ್ ಲೈನ್ ಎ ಬಿ. ಫ್ರಮ್ ಎಲ್ಲಿಂದ? 2 ಟು 6 ಹೋಗಬಾರ್ದು. ಇಲ್ಲಿ x ಕೋಆರ್ಡಿನೇಟ್ ಯಾವ್ದು ನೋಡ್ಕೋಬೇಕು, ಎಮ್ ಎಕ್ಸ್ ಕೋಆರ್ಡಿನೇಟ್ ಯಾವುದಾಗುತ್ತೆ, 4 ಆಗುತ್ತೆ. ಇಂಟಗ್ರೇಟ್ ಫ್ರಮ್ 2 ಟು 4. So integrate, let us call this as a1 now, 2 to 4, 5 by 2, x minus 2 with respect to x. Nimma help beku, sarpa faster bari beku, akade matta alasthini adanna. Right side alasthini, beku, jaga beku. Okay, 5 by 2 outside. Integrate x, x square by 2 minus 2x from 2 to 4, 5 by 2. Madla upper limit substitute maadkonbeena, upper limit 4 square 16 by 2 8, 4 2 is 8, minus 8 here, upper limit aitappa minus lower limit 2 square 4 by 2 2 2 2 is 4 minus 4, so illi 0 aayitu, so uliyadu eshtu 5 by 2 into bracket 2 minus 4 minus 2 idan plus 2 aagutha, so 2 to cancel 5 ulidu, so a1 area of this straight line ab eshtu bantu 5 ಬಂತು. ಒಂದು ಕಡೆ ಸೈಡಿಗೆ ಬರ್ಕೊಂಬಿಡೋಣ, ಯಾಕಂದ್ರೆ ಲಾಸ್ಟಿಗೆ ಮತ್ತೆ ತಪ್ಪು ತಪ್ಪು ಬರ್ಕೊಂಬಿಡ್ತೀನಿ, ನಮಗೂ ಸ್ವಲ್ಪ ನೆನ್ಪುಳೆ ಅಲ್ಲ. ಏನಾಗುತ್ತೆ, ಜಾಗ ಅಳಿಸ ಅಳಿಸ್ಬಿಡೋಣ. ಎ ಒನ್ ಆಯ್ತೇನಪ್ಪ, ಆಯ್ತೇನಮ್ಮ? ಹ್ಞೂ ಸರ್, ಆಯಿತು ಸರ್. ನೆಕ್ಸ್ಟ್ ಯಾವುದು ಹೋಗೋಣಮ್ಮ? ಬಿ ಸಿ. ಸಿಮಿಲರ್ಲಿ ಫಾರ್ ಸ್ಟೇಟ್ ಲೈನ್ ಬಿ ಸಿ ಸ್ಟಾರ್ಟ್ ನೋಡಪ್ಪ, ಇದು ಎಕ್ಸ್ ಒನ್ ವೈ ಒನ್ ಬಿ, ಫಸ್ಟ್ ಪಾಯಿಂಟ್ ಎಕ್ಸ್ ಒನ್ ವೈ ಒನ್ ಸಿ, ಸೆಕೆಂಡ್ ಪಾಯಿಂಟ್ x2 y2. y minus y1
is equal to m into x minus x1 irutte x minus x1 slope y2 minus y3 y2 minus y1 3 minus 5 divided by x2 minus x1 6 minus 4 is equal to ಇಲ್ಲಿ ಮೈನಸ್ ಟೂ ಇದು ಮೈನಸ್ ಒನ್ ಉಳಿಯುತ್ತೆ ಸೊ ಎಕ್ಸ್ ಮೈನಸ್ ಫೋರ್ ಮೈನಸ್ ಟೂ ಡಿವೈಡೆಡ್ ಬೈ ಟೂ ಮೈನಸ್ ಒನ್ ಉಳಿಯುತ್ತೆ ಮೈನಸ್ ಫೈವ್ ಆ ಕಡೆ ತಗೋ ಇಲ್ಲಿ ಮೈನಸ್ ಎಕ್ಸ್ ಪ್ಲಸ್ ಫೋರ್ ಪ್ಲಸ್ ಫೈವ್ ಅಂದರೆ ವೈ ಇಸ್ ಈಕ್ವಲ್ ಟು ಮೈನಸ್ ಎಕ್ಸ್ ಪ್ಲಸ್ ನೈನ್ ಬಂತು ಈಗಲ್ಲಿ ಏರಿಯಾ ಬಿಲೋ ಬಿಲೋ ಬಿ ಸಿ ಚೆಕ್ ಮಾಡಿದ್ರೆ ಟ್ರಪೀಸಿಯಂ ಕಾಣುತ್ತೆ ವಿದ್ಯಾರ್ಥಿಗಳ ಬಿ ಸಿ ಎನ್ ಎಂ ಡಿ ಏರಿಯಾ ಆಫ್ ಟ್ರಪೀಸಿಯಂ ಬೌಂಡೆಡ್ ಬೈ ಬೈ ಯಾವ ಸ್ಟೇಟ್ ಲೈನ್ ಇದು ಸ್ಟೇಟ್ ಲೈನ್ ಬಿ ಸಿ ಅಂತ ಬ್ರಾಕೆಟ್ ನಂಬರ್ ಕ ಏರಿಯಾ ಬೌಂಡೆಡ್ ಬೈ ಬಿ ಸಿ ಅಂದರೆ ಬಿ ಸಿ ಕೆಳಗಡೆ ಏರಿಯಾ ಅಷ್ಟು ಏರಿಯಾ ಅದನ್ನು ಎ ಟು ಅಂತ ಬರೆಯೋಣ ಇಂಟಗ್ರೇಟ್ ಮಾಡ್ತೀಯ ಮೈನಸ್ ಎಕ್ಸ್ ಪ್ಲಸ್ ನೈನ್ ವಿತ್ ರೆಸ್ಪೆಕ್ಟ್ ಟು ಎಕ್ಸ್ ಫ್ರಮ್ ಎಲ್ಲಿಂದ ತುಂಬ ಇಂಪಾರ್ಟೆಂಟ್ ನೋಡಿ ಬಿ ಎಲ್ಲಿಂದ ಸ್ಟಾರ್ಟ್ ಆಗ್ತಾ ಇದೆ ಫೋರ್ ಎಕ್ಸ್ ಕೋಆರ್ಡಿನೇಟ್ ವಿತ್ ರೆಸ್ಪೆಕ್ಟ್ ಎಕ್ಸ್ ಹೋಗ್ತಾ ಇದೆಯಾ ಫೋರ್ ಇದಕ್ಕೆ ಎಕ್ಸ್ ಕೋಆರ್ಡಿನೇಟ್ ಸಿಗೆ ಎಷ್ಟು ಬರುತ್ತೆ ಸಿಕ್ಸ್ ದಟ್ ಈಸ್ ಫೋರ್ ಟು ಸಿಕ್ಸ್ ಇಲ್ಲಿ ಏನರ ಮಿಸ್ಟೇಕ್ ಮಾಡಿದ್ರೆ ತಪ್ಪಾಗುತ್ತೆ ಅಷ್ಟೇ ಸ್ಟಾರ್ಟ್ ಸಪ್ ದೊಡ್ಡ ಪ್ರಾಬ್ಲಮ್ ಇದೆಯಲ್ಲ ಕೆಲವ್ರು ಪ್ರಾಕ್ಟೀಸ್ ಮಾಡಿರ್ತೀರಾ ಮಾಡಿರಲ್ಲ ಎಲ್ರಿಗೂ ಅನುಕೂಲ ಆಗಲಿ ಅಂತ ಮೈನಸ್ ಎಕ್ಸ್ ಸ್ಕ್ವೇರ್ ಬೈ ಟು ಪ್ಲಸ್ ನೈನ್ ಎಕ್ಸ್ ಫ್ರಮ್ ಫೋರ್ ಟು ಸಿಕ್ಸ್ ಸ್ಟಾರ್ಟ್ ಫಸ್ಟು ಅಪ್ಪರ್ ಲಿಮಿಟ್ ಬರ್ಕೊಂತ ಹೋಗೋಣ ಸಿಕ್ಸ್ ಸ್ಕ್ವೇರ್ ತರ್ಟಿ ಸಿಕ್ಸ್ ಬೈ ಟು ಮೈನಸ್ ಏಯ್ಟೀನ್ ಕರೆಕ್ಟ್ ಇದೇನಪ್ಪ ಮೈನಸ್ ಫೈವ್ ಇದು ಮೈನಸ್ ಇಂಟು ಮೈನಸ್ ಪ್ಲಸ್ ಫೋರ್ ಮೈನಸ್ ಫೈವ್ ಪ್ಲಸ್ ಫೈವ್ ಬಂತು ಒಂಬತ್ತು ಒಂಬತ್ತು ಆಯಿತು ಒಂಬತ್ತು ಎಕ್ಸ್ ನೆಕ್ಸ್ಟ್ ಒಂಬತ್ತಾರು ಐವತ್ನಾಲ್ಕು ಪ್ಲಸ್ ಫಿಫ್ಟಿ ಫೋರ್ ಅಪ್ಪರ್ ಲಿಮಿಟ್ ಮುಗೀತು ಮೈನಸ್ ಲೋಯರ್ ಲಿಮಿಟ್ ಪುಟ್ ಎಕ್ಸ್ ಈಕ್ವಲ್ ಟು ಫೋರ್ ಫೋರ್ ಸ್ಕ್ವೇರ್ ಈಸ್ ಸಿಕ್ಸ್ಟೀನ್ ಬೈ ಟು ಏಯ್ಟ್ ಮೈನಸ್ ಏಯ್ಟ್ ಒಂಬತ್ನಾಲ್ಕಲೆ ಮೂವತ್ತಾರು ಪ್ಲಸ್ ಮೂವತ್ತಾರು ಕಾಣಿಸ್ತಾ ಇದೆಯಾ ಕಾಣ್ತಾ ಇದೆ ಐವತ್ನಾಲ್ಕರಲ್ಲಿ ಹದಿನೆಂಟು ಹೋದರೆ ಇಪ್ಪ ಮೂವತ್ತಾರನಪ್ಪ ಮೂವತ್ತಾರು ಎಂಟರ ಹದಿನಾಲ್ಕು ಮೂವತ್ತಾರು ಮೂವತ್ತಾರಲ್ಲಿ ಎಂಟು ಹೋದರೆ ಇಪ್ಪತ್ತೆಂಟು ಮೈನಸ್ ಇಪ್ಪತ್ತೆಂಟು ಹೊರಗಡೆ ಮೈನಸ್ ಇದೆ ಅಂದರೆ ಎಷ್ಟಾಯಿತು ಮೂವತ್ತಾರಲ್ಲಿ ಇಪ್ಪತ್ತೆಂಟು ಹೋದರೆ ಎಂಟು ಉಳಿದು ಸೊ ಏಯ್ಟ್ ಯೂನಿಟ್ಸ್ ಬಂತು ಮೂವತ್ತಾರು ಎಂಟು ಐವತ್ನಾಲ್ಕು ಇಪ್ಪತ್ತೆಂಟು ಸರಿ ಇದೆಯಪ್ಪ ಏಟು ಎಷ್ಟು ಬಂತಪ್ಪ ಏಟ್ ಯೂನಿಟ್ಸ್ ಬಂತು ಹಾಗೆ ಲಾಸ್ಟ್ ವಿದ್ಯಾರ್ಥಿಗಳೇ ಯಾವುದು ಉಳಿತು ಎ ಸಿ ಲೈನ್ ಉಳಿತು ಓಕೆ ಸ್ವಲ್ಪ ಲೆಂಗ್ದಿ ಇದೆ ಹೇಳ್ಕೊಡ್ತೀನಪ್ಪ ಸ್ಟಾರ್ಟ್ ಮಾಡಿಬಿಟ್ಟಿದ್ದೀವಲ್ಲ ಸಿಮಿಲರ್ಲಿ ಫಾರ್ ಸ್ಟೇಟ್ ಲೈನ್ ಯಾವುದು ಎ ಸಿ ಸ್ಟಾರ್ಟ್ ಟೈಮ್ ಇದೆ ತಳೆ ಬಾಕ ಸಾಕಷ್ಟು ಇದೆ ಎ ಸಿ ಸ್ಟಾರ್ಟ್ ಮಾಡ್ತಾ ಹೋಗೋಣ ಎಕ್ಸ್ ಮೈನಸ್ ಸಾರಿ ವೈ ಮೈನಸ್ ವೈ ಒನ್ ಬರೀಬೇಕು ವೈ ಮೈನಸ್ ವೈ ಒನ್ ಇಸ್ ಈಕ್ವಲ್ ಟು ಎಕ್ಸ್ ಮೈನಸ್ ಎಕ್ಸ್ ಒನ್ ಸ್ಲೋಪ್ ಎಮ್ ಇಂಟು ಇರುತ್ತೆ ವೈ ಮೈನಸ್ ವೈ ಒನ್ ಎಮ್ ಇಂಟು ಎಕ್ಸ್ ಮೈನಸ್ ಎಕ್ಸ್ ಒನ್ ಸ್ಲೋಪ್ ಬರೆಯೋಣ ತ್ರೀ ಮೈನಸ್ ಝೀರೋ ಡಿವೈಡೆಡ್ ಬೈ ಸಿಕ್ಸ್ ಮೈನಸ್ ಟು ಸೊ ಯು ಗೆಟ್ ವೈ ಇಸ್ ಈಕ್ವಲ್ ಟು ತ್ರೀ ಬೈ ಫೋರ್ ಎಕ್ಸ್ ಮೈನಸ್ ಟು ವೈ ಟು ಮೈನಸ್ ವೈ ಒನ್ ಎಕ್ಸ್ ಟು ಮೈನಸ್ ಎಕ್ಸ್ ಒನ್ ಸೊ ಲಿಮಿಟ್ ಚೆಕ್ ಮಾಡಿದ್ರೆ ಮತ್ತು ಇಲ್ಲಿಂದ ಸ್ಟಾರ್ಟ್ ಮಾಡಿ ಟೂ ಟು ಸಿಕ್ಸ್ ಹೋಗ್ಬೇಕು ಟೂ ಟು ಸಿಕ್ಸ್ ಸೊ ಇಲ್ಲಿ ನೀವೇನು ಮಾಡಬೇಕು ಅಲ್ಲಿ ಟ್ರಪೀಸಿಯಂ ಬಂದಿತ್ತು ಈಗ ಟ್ರಯಾಂಗಲ್ ಆಗುತ್ತೆ ಏರಿಯಾ ಆಫ್ ದ ಟ್ರಯಾಂಗಲ್ ಯಾವುದು ಎ ಸಿ ಎನ್ ಎ ಸಿ ಎನ್ ಮೀನ್ಸ್ ಏರಿಯಾ ಬಿಲೋ ದಿ ಸ್ಟೇಟ್ ಲೈನ್ ಅಂತ ಅರ್ಥ ಏರಿಯಾ
that is area below straight line yado AC with limits x equal to 2 to 4 x equal to 2 to 4 alappa 2 to 6 2 to 6 so let us call this as A3 now from 2 to 6 3 by 4 into x minus 2 with respect to x so now integrate martta idira 3 by 4 outside x square by 2 minus 2x from 2 to 6 ikkade svalpa alisikoltina pa alli jaga nimge kaansalla anta adre I just write over here a3 now 3 by 4 outside matla upper limit hakembidu 6 square 2 to 6 ide 36 by 2 36 by 2 18 or 12 minus 12 upper limit is over minus lower limit is 2 2 square 4 by 2 2 next minus 2 2 is 4 minus 4 so 3 by 4 ostuku common irutte 18 minus 12 is 6 2 minus 4 minus 2 plus 2 agutte so 3 by 4 into 8 4 1s are 4 2s are 6 units barutte so a3 is 6 units now so yena artha maadkondive andre eradu area add up aagtave yavdu first a1 matte a2 ostu add aagibidtave barithadu nodi innond sala a1 and a2 will get added area of triangle area of trapezium eradu add aagtave namige area of the shaded upper part beku andre area below this ac idiyala yavdu ee area idiyala yavdu a3 A3 ನ ಎಕ್ಸ್ಟ್ರಾಕ್ಟ್ ಮಾಡಬೇಕು ಎಕ್ಸ್ಟ್ರಾಕ್ಟ್ ಮಾಡಿಬಿಟ್ರೆ ನನಗೆ ಏನು ಸಿಗುತ್ತೆ ಏರಿಯಾ ಆಫ್ ದಿ ಶೇಡೆಡ್ ಪಾರ್ಟ್ ರಿಕ್ವೈರ್ಡ್ ಏರಿಯಾ ಆಫ್ ದಿ ಟ್ರಯಾಂಗಲ್ ಸಿಗುತ್ತೆ ಸೊ ದೇರ್ಫೋರ್ ರೈಟ್ ಡೌನ್ ರಿಕ್ವೈರ್ಡ್ ಏರಿಯಾ ಆಫ್ ಟ್ರಯಾಂಗಲ್ ಯಾವುದು ಎ ಬಿ ಸಿ ಅಂದ ತಕ್ಷಣ A1 ಪ್ಲಸ್ A2 ಆಗುತ್ತೆ ಮೈನಸ್ A3 ಅಂತ ಕರೆಕ್ಟ್ ಗೊತ್ತಾಗಿರಬೇಕು A1 ಅಂದರೆ ಯಾವುದು ಎ ಬಿ ಫಸ್ಟ್ ಟ್ರಯಾಂಗಲ್ ಬರ್ದಿತ್ತು ಎಷ್ಟು ಬಂತು 5 ಬಂತು ಪ್ಲಸ್ ಸೆಕೆಂಡ್ ಬಿ ಸಿ ಲೈನಿಂದ ಎಷ್ಟು ಬಂದಿತ್ತು 8 ಬಂದಿತ್ತು ಮೈನಸ್ ಮೂರನೇದ್ದು 6 8 5 13 ಮೈನಸ್ 6 7 ಯೂನಿಟ್ಸ್ okay just a help from my side that's it manaku ond practice maartta idira nim manege bandu helu kodta idini ant anka yaru chana kelbeku annoru kelavarantu marth bitre second pc na okay olledagle avri kuda so now 14th ond help maartiraba 15th a type previous alli maadidivi previous alli helu kottidivi elli helu kottidivi andre solved problem ant helu kottidini nodu Worked example, before starting miscellaneous. Miscellaneous start ಮಾಡೋದಕ್ಕಿಂತ ಮುಂಚೆ ಅದು ಹೇಳ್ಕೊಟ್ಟಿದೆ ಅದನ್ನು ಟ್ರೈ ಮಾಡ್ತಾ ಇರಿ ಹಾಂ ನೋಡೋಣ ಇದು ಒಂದು ಸ್ವಲ್ಪ 14th ಫಿಫ್ಟೀನ್ತ್ ಈಸಿ ಇದೆ ಅದಕ್ಕಿಂತ ಸ್ವಲ್ಪ ಕಷ್ಟ 14th ಕಷ್ಟದ ಹೇಳ್ಕೊಟ್ಬಿಡೋಣ ಯೂಸಿಂಗ್ ದ ಮೆಥಡ್ ಆಫ್ ಇಂಟಗ್ರೇಷನ್ ಫೈಂಡ್ ದ ಏರಿಯಾ ಆಫ್ ದ ರೀಜನ್ ಬೌಂಡೆಡ್ ಬೈ ದ ಲೈನ್ಸ್ ಕೊಟ್ಟಿದ್ದಾರೆ ಬೌಂಡೆಡ್ ಬೈ ದ 3 ಲೈನ್ಸ್ ಓಕೆ ಇಂಪಾರ್ಟೆಂಟ್ ಸ್ವಲ್ಪ ಲೆಂಗ್ದಿ ಇದೆ ಬಟ್ ಸಮ್ ಕಾನ್ಸಂಟ್ರೇಷನ್ ಈಸ್ ನೀಡೆಡ್ ಸ್ಟಾರ್ಟ್ ಫಸ್ಟ್ 2x ಪ್ಲಸ್ ವೈ ಇಸ್ ಈಕ್ವಲ್ ಟು 4 ಇದೆಯಲ್ಲ ಇದನ್ನು ನಾವು ಸ್ವಲ್ಪ ಇಂಟರ್ಸೆಪ್ಟಿವ್ ಫಾರ್ಮಿಗೆ ಕನ್ವರ್ಟ್ ಮಾಡಬೇಕು ಡಿವೈಡ್ ಥ್ರೋಔಟ್ ಬೈ 4 ಮಾಡ್ಕ ಆವಾಗ x ಬೈ 2 ಪ್ಲಸ್ ವೈ ಬೈ 4 ಇಸ್ ಈಕ್ವಲ್ ಟು 1
ಅಂದರೆ ಎಕ್ಸ್ ಇಂಟರ್ಸೆಪ್ಟ್ ಪಾಸಿಟಿವ್, ವೈ ಇಂಟರ್ಸೆಪ್ಟ್ ಪಾಸಿಟಿವ್ ಅಂದರೆ 2 ಮತ್ತು 4. ಸೊ ಫಸ್ಟ್ ಸ್ಟೇಟ್ ಲೈನ್ ತಗೊಂಡ್ರೆ ಯು ಮಸ್ಟ್ ಕಾಪಿ ಅಲಾಂಗ್ ವಿತ್ ಮೀ. ಕ್ವಶನ್ ನಂಬರ್ 14 ಬರ್ಕೊಂಡಿದೀಯಾ? ಫಸ್ಟ್ ಸ್ಟೇಟ್ ಲೈನ್ ಇಂಟರ್ಸೆಪ್ಟ್ ಫಾರಂ ಬಂತು, ಎಕ್ಸ್ ಇಂಟರ್ಸೆಪ್ಟ್ 2, ವೈ ಇಂಟರ್ಸೆಪ್ಟ್ 4 ಗೊತ್ತಿದೆ. ಸೊ ಡ್ರಾ ದಿಸ್ ಲೈನ್ ನ ಆಲ್ ಆಫ್ ಯು. ವೈ ಇಂಟರ್ಸೆಪ್ಟ್ 4 ಇದೆ, ಎಕ್ಸ್ ಇಂಟರ್ಸೆಪ್ಟ್ 2 ಇದೆ. ಸೊ ದಿಸ್ ವೈ ಇಂಟರ್ಸೆಪ್ಟ್ ಲುಕ್ಸ್ 4 ಇಯರ್, 4 ಅಂದರೆ 0,4 ಹಿಯರ್. ದಿಸ್ ಒನ್ ಈಸ್ 2,0 ಹಿಯರ್, 2,0. ಎಕ್ಸ್ ಇಂಟರ್ಸೆಪ್ಟ್ 2, ವೈ ಇಂಟರ್ಸೆಪ್ಟ್ 4, ದಿಸ್ ಈಸ್ 2x + y = 4. ಫಸ್ಟ್ ಸ್ಟೇಟ್ ಲೈನ್ ಅದು. ನಮಗೆ ಇಂಟಗ್ರೇಟ್ ಮಾಡಬೇಕಾದ್ರೆ ಈ ಥರ ಬೇಕು ನಮಗೆ. ವಿ ನೀಡ್ ದಿಸ್ ಟೈಪ್ ಆಫ್ ಇಕ್ವೇಷನ್, ದಟ್ ಈಸ್ y = 4 - 2x. ಇಂಟಗ್ರೇಟ್ ಫ್ರಮ್ ಎಲ್ಲಿಂದ? 0 to 2. ಅದನ್ನ ಆಮೇಲೆ ನೋಡೋಣಂತೆ. ದ ಸೇಮ್ y ಅಲ್ಲೇ ಇದೆ, 4 - 2x. ವಿ ನೀಡ್ ದಿಸ್ ಫಾರ್ ಇಂಟಗ್ರೇಷನ್. ಯಾಕೆಂತಂದರೆ ವರ್ಟಿಕಲ್ ಸ್ಟ್ರಿಪ್ ತೊಗೊಂಡಾಗ y ವಿತ್ ರೆಸ್ಪೆಕ್ಟ್ x ಆಗುತ್ತೆ, ಲಿಮಿಟ್ ಚೆಕ್ ಮಾಡಬೇಕು, ಲಿಮಿಟ್ ಚೆಕ್ ಮಾಡಬೇಕು. ಅದಕ್ಕೋಸ್ಕರ ಫಸ್ಟ್ y ಬರ್ಕೊಂಬಿಡ್ತೀನಿ. ಡನ್. ಸೆಕೆಂಡ್ ಇಕ್ವೇಷನ್ ನೋಡು, ನಾನು ಹೇಳ್ದಂಗೆ ಬರ್ಕೋಬೇಕು. ಸೆಕೆಂಡ್ ಇಕ್ವೇಷನ್ 3x - 2y = 6. ಇದು ಗಿವನ್ ಇಕ್ವೇಷನ್ ಕಣಪ್ಪ, ಗಿವನ್. ಚೆನ್ನಾಗಿ ಬರ್ಕೊಳ್ಳಿ, ಚೆನ್ನಾಗಿ ಅರ್ಥ ಆಗಲಿ. ಡಿವೈಡ್ ಬೈ 6 ಮಾಡ್ಕೋ. ಯಾಕೆ? ಇಂಟರ್ಸೆಪ್ಟ್ ಫಾರಂ ಬೇಕು. ಡಿವೈಡ್ ಬೈ 6 ಬರ್ಕೊಂಡ್ರೆ x/2 - y / 3 = 1. ಇಲ್ಲಿ ಎಕ್ಸ್ ಇಂಟರ್ಸೆಪ್ಟ್ 2 ಆಗುತ್ತೆ, ವೈ ಇಂಟರ್ಸೆಪ್ಟ್ -3 ಆಗುತ್ತೆ. ಅಂದರೆ ಇಲ್ಲಿ ಸೇಮ್ ಕ್ರಾಸ್ ಸೆಕ್ಷನ್, ಇಂಟರ್ಸೆಕ್ಟ್ ಸೇಮ್ ಪಾಯಿಂಟ್ ಆಗುತ್ತೆ x = 2 ಹತ್ರ. ಇಲ್ಲಿ 3 ತಗೊಂಡ್ರೆ ಸ್ವಲ್ಪ ಇಲ್ಲಿ ಅಜ್ಮಾಸ್, ಇದು 4 ಇದೆ, ಇದು 3 ಇದೆ. ಅಜ್ಮಾಸ್ ಅವ್ರು ಅಪ್ರಾಕ್ಸಿಮೇಟ್ಲಿ ಅಂತ. ಸೊ ಹಿಯರ್ ಐ ಕ್ಯಾನ್ ರೈಟ್ 0, -3. ನಾವು ದಿಸ್ ಇಸ್ ದ ಇಕ್ವೇಷನ್ ಆಫ್ ಸ್ಟೇಟ್ ಲೈನ್, ದಟ್ ಈಸ್ 3x - 2y = 6. 3x - 2y = 6. ಐ ನೀಡ್ ಟು ಗೆಟ್ ದಿಸ್ ಇಕ್ವೇಷನ್ 2y = 3x - 6. ದೇರ್ಫೋರ್ y = 1/2 3x - 6. ಕನ್ವರ್ಟ್ ಮಾಡ್ಕೊಳ್ಬೇಕದು. ಕಾಣಲಿಲ್ಲ ಅಂದರೆ ಇಲ್ಲಿ ಬರೀತೇನೆ. ಕನ್ವರ್ಟ್ ಮಾಡಿದ್ಮೇಲೆ y = 1/2 3x - 6. ನನಗೂ ಕಾಣಿಸಲ್ಲ, ಅದಕ್ಕೆ ಮೇಲ್ಗಡೆ ಸಿಗಲ್ಲ, ಕಾಣಿಸಲ್ಲ, ಹೈಟ್ ಕಮ್ಮಿ ಇದೆಯಲ್ಲಪ್ಪ, ಅದಕ್ಕೆ y = 1/2 3x - 6. ಕರೆಕ್ಟ್ ನೋಡ್ಬೇಕು, ಇಲ್ಲ ಒಂದು ಮಿಸ್ಟೇಕ್ ಆದ್ರೆ ಹೋಗ್ಬಿಡುತ್ತೆ. 2y ಆ ಕಡೆ, 3x - 6, 1/2 3x - 6 ಕರೆಕ್ಟ್ ಇದೆ. ಎರಡು ಇಕ್ವೇಷನ್ ಆಯಿತು. ಎರಡು ಇಕ್ವೇಷನ್ಗೆ ಪಾಯಿಂಟ್, ಕಾಮನ್ ಪಾಯಿಂಟ್ ಸಿಕ್ತಿಲ್ಲ. ಒಂದು ಇಂಟರ್ಸೆಕ್ಷನ್ ಪಾಯಿಂಟ್ ಇಸ್ 2,0, ಬಿಕಾಸ್ ಎಕ್ಸ್ ಇಂಟರ್ಸೆಪ್ಟ್ ದಿಸ್ ಈಸ್ 2, ದಿಸ್ ಈಸ್ ಆಲ್ಸೋ 2. ಲಾಸ್ಟ್ ಥರ್ಡ್ ಇಕ್ವೇಷನ್ ಚೆಕ್ ಮಾಡಿ. ಡಿಯರ್ ಸ್ಟೂಡೆಂಟ್ಸ್, ಥರ್ಡ್ ಇಕ್ವೇಷನ್ ಈಸ್ x - 3y + 6 = 0. ಇದನ್ನ 3x - 3y + 5. ಇಫ್ ಯು ಚೆಕ್ ದಿಸ್, x - 3y = ಸ್ವಲ್ಪ ಆಡ್ ಬರುತ್ತೆ, -5 ಡಿವೈಡ್ ಮಾಡಿಕೊಂಡ್ರೆ x - 5 + y / 5/3 ಅಂದರೆ ಇಂಟರ್ಸೆಪ್ಟ್ ಫಾರ್ಮ್ ತೊಗೊಂಡ್ರೆ ಕರೆಕ್ಟ್ ಆಗಲಿ, ಫ್ರ್ಯಾಕ್ಷನ್ ಬಂದ್ಬಿಡುತ್ತೆ, 5/3 ಬರುತ್ತೆ. ಅದಕ್ಕೆ ರ್ಯಾಂಡಮ್ ಆಗಿ ಯು ಕ್ಯಾನ್ ರೈಟ್ ಲೈಕ್ ದಿಸ್. ದಿಸ್ ಈಸ್ ವಾಟ್ ಥರ್ಡ್ ಸ್ಟೇಟ್ ಲೈನ್, ದಟ್ ಈಸ್ x - 3y + 5 = 0. ಯು ಹ್ಯಾವ್ ಸಮ್ y ಇಂಟರ್ಸೆಪ್ಟ್ ಹಿಯರ್, ದಟ್ y ಇಂಟರ್ಸೆಪ್ಟ್ ಈಸ್ ಸಮ್ ವಾಟ್ ಪಾಸಿಟಿವ್, y 5/3 ಬರ್ತಾ ಇದೆ, ಸಮ್ ವ್ಯಾಲ್ಯೂ 5/3. ಆ್ಯಂಡ್ ಇಫ್ ಯು ಪ್ರೊಡ್ಯೂಸ್ ಬ್ಯಾಕ್ವರ್ಡ್, ಎಕ್ಸ್ ಇಂಟರ್ಸೆಪ್ಟ್ ವಿಲ್ ಬಿಕಮ್ ನೆಗೆಟಿವ್. ಈ ಸ್ಟೇಟ್ ಲೈನನ್ನು ವಾಪಸ್ ಪ್ರೊಡ್ಯೂಸ್ ಮಾಡ್ಕೊಂಡ್ರೆ ಯು ವಿಲ್ ಗೆಟ್ ಎಕ್ಸ್ ಇಂಟರ್ಸೆಪ್ಟ್ ಆಸ್ ಎ ನೆಗೆಟಿವ್. ಇಂಪಾರ್ಟೆಂಟೇ ಕಾನ್ಸೆಪ್ಟ್, ಇಂಪಾರ್ಟೆಂಟ್. ನಮಗೆ ಕೇಳಿದ್ರೆ ಏನು ಗೊತ್ತಾ, ದಿಸ್ ಯು ಹ್ಯಾವ್ ಟು ಕ್ಯಾಲ್ಕುಲೇಟ್ ದಿ ಶೇಡೆಡ್ ಏರಿಯಾ, ಇದನ್ನು ಸಾಲ್ವ್ ಮಾಡಬೇಕು.
ಈಗ ನಮ್ಮ ನಿಮ್ಮ ಕೆಲಸ ಏನಂದರೆ ಈ ಪಾಯಿಂಟ್ ಆಫ್ ಇಂಟರ್ಸೆಕ್ಷನ್ ಇಲ್ಲೊಂದು ಇದನ್ನು ಸಾಲ್ವ್ ಮಾಡಬೇಕು. ಯಾ ಫಸ್ಟ್ ಅಂದರೆ ಎರಡು ಇಕ್ವೇಷನ್ ಸಾಲ್ವ್ ಮಾಡಬೇಕು. ಯಾವುದು? ದಿಸ್ ಒನ್. ಇದು 2,0 ಸಿಗ್ತಲ್ಲಪ್ಪ ಇಲ್ಲಿ. ಯಾವ ಲೈನು? 2x + y, ಇನ್ನೊಂದು x - 3y. ಇವೆರಡು ಇಕ್ವೇಷನ್ ಸಾಲ್ವ್ ಮಾಡಿದ್ರೆ ಇದು ಸಿಗುತ್ತೆ. ಸ್ಟಾರ್ಟ್ ಮಾಡಿ. ಫಸ್ಟ್ ಯು ಹ್ಯಾವ್ ಟು ಫೈಂಡ್ ದಿ ಪಾಯಿಂಟ್ ಆಫ್ ಇಂಟರ್ಸೆಕ್ಷನ್. ಯಾವ್ಯಾವ ಲೈನ್ ತಗೋಬೇಕು ಅನ್ನೋದು ಇಂಪಾರ್ಟೆಂಟು. ಇಲ್ಲ ನೋಡು, 2x + y ಇದೆ ಈ ಲೈನ್, ಇನ್ನೊಂದಿದೆ ಸಾಲ್ವಿಂಗ್ x - 3y = -5. ಮೈನಸ್ 5 ಕಡೆ ಬರ್ಕೊಳ್ತೇನೆ. ಇದನ್ನು 2x + y = 4 ಬರ್ಕೊಳ್ತೇನೆ. ಸೈಮಲ್ಟೇನಿಯಸ್ ಇಕ್ವೇಷನ್ ಸಾಲ್ವ್ ಮಾಡೋದು ಗೊತ್ತಿದೆ. ಸ್ಟಾರ್ಟ್ ಮಲ್ಟಿಪ್ಲೈ ಬೈ 2, ಹಿಯರ್ ಮಲ್ಟಿಪ್ಲೈ ಬೈ 1, ಎಲ್ರಿಗೆ ಗೊತ್ತಿದೆ. 2x - 6y ನನ್ನ ಜೊತೆ ಬರಿತಾ ಹೋಗ್ಬೇಕು ಅಥವಾ ನೀವು ಮಾಡ್ಬೋದು. 2x + y = 4, ಸಬ್ಟ್ರಾಕ್ಟ್ ಮಾಡು, ಮೈನಸ್ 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 ಕ್ಯಾನ್ಸಲ್, 7y -7y = -14. ಸೊ y = 2 ಆಗುತ್ತೆ. ವೆನ್ y = 2 ಸಬ್ಸ್ಟಿಟ್ಯೂಟ್ ಇನ್ ಎನಿ ಇಕ್ವೇಷನ್, ಪುಟ್ ಇನ್ x - 3y = -5. ಸೊ x - y = 2 ಇಯರ್ -6 ಆಗುತ್ತೆ. y ಜಾಗದಲ್ಲಿ 2 ಹಾಕಿದ್ದೀನಿ, 6 ಆಯಿತು -5. x = -5 + 6 ಅಂದರೆ 1 ಬಂತು. ವಿದ್ಯಾರ್ಥಿಗಳೇ, ಈ ಪಾಯಿಂಟ್ ಏನಿದೆಯಲ್ಲ 1,0 ಆಯಿತು. ಇದು ಬೇಕಾಗಿಲ್ಲ, ದಿಸ್ ನಾಟ್ ರಿಕ್ವೈರ್ಡ್. ವಿ ನೀಡ್ ಇಂಟಗ್ರೇಟ್ ಫ್ರಮ್ x1 to x2. ಸೊ ಈ ಪಾಯಿಂಟ್ ಸಿಗ್ತದೆ. ಅದೇ ರೀತಿ ಇಲ್ಲೊಂದು ಪಾಯಿಂಟ್ ಕ್ಯಾಲ್ಕುಲೇಟ್ ಮಾಡು, ಇಂಟಗ್ರೇಟ್ ಮಾಡು, ಸಿಗುತ್ತೆ. ಸೊ ಈ ಪಾಯಿಂಟಿಗೆ ಯಾವುದೇ ಇಕ್ವೇಷನ್ ಹೋಗಬೇಕು, ದಿಸ್ ಒನ್. ಯಾವುದು? 3x - 2y + 6 ಆ್ಯಂಡ್ ದಿಸ್ ಒನ್. ಈ ಸ್ಟೇಟ್ ಲೈನು ಈ ಸ್ಟೇಟ್ ಲೈನು ಇಲ್ಲಿ ಇಂಟರ್ಸೆಕ್ಟ್ ಆಗ್ತಾ ಇದ್ದಾವೆ, ದೇರ್ ಫೋರ್ ಸಾಲ್ವಿಂಗ್. ಇದನ್ನ ಬರ್ಕೊಂಡಿದೀಯಾ ಅಂತ ಅಂದ್ಕೊಂಡು ಸಾಲ್ವಿಂಗ್ ಯಾರ್ಯಾರನ್ನ, x - 3y = -5. ಇದು ಇನ್ನೊಂದು ಯಾವ ಲೈನು? ಇಲ್ಲಿದೆ ನೋಡಿ, ಇಲ್ಲಿ ಕಟ್ಟಾಗಿದೆ. ಯಾವುದು? 3x - 2y = 6. ಬರಿಬೇಕಪ್ಪ. ಮಲ್ಟಿಪ್ಲೈಡ್ ಬೈ 3 ಮಲ್ಟಿಪ್ಲೈಡ್ ಬೈ 1. ಸೊ 3x - 9y - 15. 3x - 2y = 6. ಮ್ಯಾಥಮೆಟಿಕ್ಸ್ ಅಪ್ಪ ಇವೆಲ್ಲ ನೀವು 10th ಅಥವಾ 9th ಕಲ್ತಿರ್ತೀರ. ಪ್ಲಸ್ ಮೈನಸ್ ಕ್ಯಾನ್ಸಲ್, 9 × 2 -7y, 15 × 6 -21, y = 3. y = 3 ಆದರೆ ಸಬ್ಸ್ಟಿಟ್ಯೂಟ್ ಇನ್, ಪುಟ್ ಇನ್, ಇದೆ ತಗ x - 3y = -5. y = 3 ಹಾಕೋಣ, x - 9 = -5. x = -5 + 9 ಮೀನ್ಸ್ x = 4 ಬಂತು. ವಿದ್ಯಾರ್ಥಿಗಳೇ, 4,0 ಮೀನ್ಸ್ ಇಂಟಗ್ರೇಟ್ ಫ್ರಮ್ 1 to 4. ಇನ್ನೊಂದು 1 to 2, ಇನ್ನೊಂದು 2 to 4. ಇದರಲ್ಲಿ ಬೋರ್ಡ್ ಎಕ್ಸಾಮಲ್ಲಿ ಕೊಡ್ಲಿಕ್ಕೂ ಹೆದರ್ತೀವಿ ನಾವು, ಯಾಕಂದರೆ ಲೆಂಗ್ದಿ ಇದೆ ಪ್ರಾಬ್ಲಮ್. ಬಟ್ ಕೊಟ್ಟಿದ್ದಾರಲ್ಲ, ಕೆಲವು ಸ್ಟೂಡೆಂಟ್ಸ್ ಟ್ರೈ ಮಾಡ್ತಾ ಇರ್ತಾರೆ, ಅವರಿಗೆ ಹೆಲ್ಪ್ ಮಾಡೋಕ್ಕಷ್ಟೇ. ಸೊ ನಾ ಡಿಯರ್ ಸ್ಟೂಡೆಂಟ್ಸ್, ಏನಪ್ಪ ಆಟ ಆಡೋದು ಅಂದರೆ, ಫಸ್ಟ್ ಈ ಸ್ಟೇಟ್ ಲೈನ್ ಇದೆಯಲ್ಲ, ಇದನ್ನು ಇಂಟಗ್ರೇಟ್ ಮಾಡು. ಎಲ್ಲಿಂದ? 1 to 4 ಇಂಟಗ್ರೇಟ್ ಮಾಡು, ಟೋಟಲ್ ಏರಿಯಾ, ಫುಲ್ ಏರಿಯಾ ಸಿಗುತ್ತೆ. ಆಮೇಲೆ ಈ ಸ್ಟೇಟ್ ಲೈನ್ ಇದೆ ನೋಡು, ಇದ್ರ ಕೆಳಗೆ ಈ ಏರಿಯಾ ಬರುತ್ತೆ, A2 ಆಗುತ್ತೆ. ನೆಕ್ಸ್ಟ್ ಈ ಸ್ಟೇಟ್ ಲೈನ್ ಇದೆ ನೋಡು, ಯಾವುದು? ಮೂರನೇದು. ಅದ್ರ ಕೆಳಗೆ ಈ ಏರಿಯಾ ಬರುತ್ತೆ. ಈ ರೈಟ್ ಮಾರ್ಕ್ ಹಾಕಿದ್ದೀನಲ್ಲ, ಅವನೇನು ಮಾಡ್ಬೇಕು? ನಾವು ಸಬ್ಟ್ರಾಕ್ಟ್ ಮಾಡಬೇಕು, ಟೋಟಲ್ ಏರಿಯಾ ಸಿಗುತ್ತೆ. ಫಸ್ಟ್ ಏನು ಮಾಡೋಣ, ನಿಧಾನ ಕೇಳಿ. ಆಫ್ಟರ್ ಫೈಂಡಿಂಗ್ ದಿಸ್, ಫಸ್ಟ್ ಏರಿಯಾ ಬಿಲೋ ಏರಿಯಾ ಬಿಲೋ ಸ್ಟೇಟ್ ಲೈನ್. ಸ್ಟೇಟ್ ಲೈನ್ ಯಾವುದಪ್ಪ ಅದು? ದಟ್ ಈಸ್ x - 3y + 5 = 0. ಇದನ್ನು y ಕನ್ವರ್ಟ್ ಮಾಡ್ಕೋಬೇಕು.
ತ್ರೀ ವೈ ಆ ಕಡೆ ಬರುತ್ತೆ. ಸೊ ವೈ ತ್ರೀ ವೈ ಇಸ್ ಈಕ್ವಲ್ ಟು ಎಕ್ಸ್ ಪ್ಲಸ್ ಫೈವ್, ವೈ ಇಸ್ ಈಕ್ವಲ್ ಟು ಒನ್ ಬೈ ತ್ರೀ ಎಕ್ಸ್ ಪ್ಲಸ್ ಫೈವ್ ಅಂತ. ಇಂಟಗ್ರೇಟ್ ಫ್ರಮ್ ಎಲ್ಲಿಂದ? ಒನ್ ಟು ಫೋರ್, ಬಿಟ್ವೀನ್ ಎಕ್ಸ್ ಈಕ್ವಲ್ ಟು ಒನ್ ಟು ಫೋರ್. ಒಂದೊಂದ ನೀಟಾಗಿ ಬರೆಯೋಣ. ಎ ಒನ್ ದಟ್ ಈಸ್ ವೈ ವಿತ್ ರೆಸ್ಪೆಕ್ಟ್ ಟು ಎಕ್ಸ್ ಸ್ಟಾರ್ಟ್. ಸರ್ ಒನ್ ಬೈ ತ್ರೀ ಔಟ್ ಸೈಡ್ ಹೊರ ಹಾಕೋಣ, ಎಕ್ಸ್ ಪ್ಲಸ್ ಫೈವ್ ವಿತ್ ರೆಸ್ಪೆಕ್ಟ್ ಟು ಎಕ್ಸ್ ಫ್ರಮ್ ಒನ್ ಟು ಫೋರ್ ಅಂದರೆ ಏರಿಯಾ ಬಿಲೋ ದಿ ಸ್ಟೇಟ್ ಲೈನ್, ಬಿಗ್ ಸ್ಟೇಟ್ ಲೈನ್ ಸಾಲ್ವ್ ಮಾಡ್ತಾ ಇದೆಯಾ? ಲೆಂಗ್ದಿ ಇದೆ, ಲೆಂಗ್ದಿ ಇದೆ, ನಾನು ಮೊದಲು ಹೇಳಿದ್ದೀನಿ, ಬಟ್ ಹೆಲ್ಪ್ ಮಾಡ್ತಾ ಇದ್ದೀನಿ ನಿಮಗೆ ಅಷ್ಟೇ. ನಾವು ತಗೋಬಾರ್ದು, ಯಾಕಂದರೆ ಲೆಂಗ್ದಿ ಆಗಿಬಿಡುತ್ತಲ್ಲ, ಮನೆಗೆ ಮಾಡ್ಕೊಡ್ರಪ್ಪ ನೀವು ಅಂತ ಹೇಳ್ಬಿಡ್ಬೋದು. ಇದನ್ನು ಸಾಲ್ವ್ ಮಾಡ್ತೀರ ಅಂತ ಅನ್ಕೋಬೋದಾ? ಇಷ್ಟೆಲ್ಲ ಹೇಳ್ಕೊಟ್ಟಿದ್ದೀನಿ, ಇನ್ನು ಎರಡು ಸ್ಟೆಪ್ ಮಾಡೋಕ್ಕೆಲ್ಲ ಏನು, ಮನೆ ಬಟ್ಟ ಮನೆತನ ಬಂದಿದ್ದೀನಿ, ಒಳಗೆ ಬರೋಕ್ಕೆ ಹಾಕಿದ್ರಬೇಕು ಅಂತ. ಒನ್ ಥರ್ಡ್ ಆಫ್, ಹಾಂ ಹೇಳ, ಎಕ್ಸ್ ಸ್ಕ್ವೇರ್ ಬೈ ಟು ಪ್ಲಸ್ ಫೈವ್ ಎಕ್ಸ್. ಮಿಸ್ಟೇಕ್ ಆಗಬಾರ್ದಪ್ಪ, ನೋಡೋಣ. ಒನ್ ಟು ಫೋರ್ ಅವಸರ ಮಾಡೋಕ್ಕೋಗಿ ಆಗ್ತವೆ, ಆಗಬಾರ್ದು. ಒನ್ ಥರ್ಡ್ ಆಫ್ ಅಪ್ಪರ್ ಲಿಮಿಟ್, ಫೋರ್ ಸ್ಕ್ವೇರ್ ಸಿಕ್ಸ್ಟೀನ್ ಬೈ ಟು ಏಯ್ಟ್ ಪ್ಲಸ್ ಟ್ವೆಂಟಿ ಮೈನಸ್ ಲೋಯರ್ ಲಿಮಿಟ್ ಒನ್ ಒನ್ ಬೈ ಟು ಪ್ಲಸ್ ಫೈವ್. ಸೊ ದ್ಯಾಟ್ ಈಸ್ ಈಕ್ವಲ್ ಟು ಒನ್ ಬೈ ತ್ರೀ ಟ್ವೆಂಟಿ ಏಯ್ಟ್, ಇದು ಹತ್ತು ಹನ್ನೊಂದು, ಹನ್ನೊಂದು ಬೈ ಎರಡು ಮೈನಸ್ ಲೆವೆನ್ ಬೈ ಟು. ಒನ್ ಥರ್ಡ್ ಎಕ್ಸ್ ಪ್ಲಸ್ ಫೈವ್ ತ್ರೀ ವೈ, ಈ ಕಡೆ ಬಂತು ಎಕ್ಸ್ ಪ್ಲಸ್ ಫೈವ್ ಬೈ ತ್ರೀ ಎಕ್ಸ್ ಪ್ಲಸ್ ಫೈವ್ ಎಕ್ಸ್ ಸ್ಕ್ವೇರ್ ಬೈ ಟು ಫೈವ್ ಎಕ್ಸ್. ಒನ್ ಟು ಫೋರ್ ಏನಪ್ಪ, ಕರೆಕ್ಟು, ಒನ್ ಟು ಫೋರ್ ಇದೆ, ಒನ್ ಟು ಫೋರ್, ಇದು ಫೋರ್ ಅಲ್ಲ ಮತ್ತೆ. ಒನ್ ಬೈ ತ್ರೀ ಫೋರ್ ಸಿಕ್ಸ್ಟೀನ್ ಬೈ ಟು ಏಯ್ಟ್ ಪ್ಲಸ್ ಟ್ವೆಂಟಿ ಮೈನಸ್ ಅಪ್ಪರ್ ಲಿಮಿಟ್ ಒನ್ ಬೈ ಟು, ಹಾಂ ಪ್ಲಸ್ ಫೈವ್. ಸೊ ನಾವು ಯು ಗೆಟ್ ಸಾಲ್ವ್ ಮಾಡ್ತೀರಿ ಅಂತ ಅನ್ಕೋಬೋದೇನಪ್ಪ. ಒನ್ ಥರ್ಡ್ ಇಪ್ಪತ್ತೆಂಟು ಎರಡಲೆ ಐವತ್ತಾರು, ಐವತ್ತಾರು ಮೈನಸ್ ಹನ್ನೊಂದು ಬೈ ಎರಡು. ಸೊ ಐವತ್ತಾರು ಹನ್ನೊಂದು ಆರಾಗ ಒಂದು ಐದು, ನಲವತ್ತೈದು ಡಿವೈಡೆಡ್ ಬೈ ಆರು. ಸೊ ದಟ್ ಈಸ್ ಏರಿಯಾ ಒನ್ ಈಸ್ ಫಾರ್ಟಿ ಫೈವ್ ಬೈ ಸಿಕ್ಸ್ ಯೂನಿಟ್ಸ್ ಆಯ್ತು. ಕೀಪ್ ಇಟ್ ಅಸೈಡ್, ಎ ಒನ್ 45 ಬೈ ಸಿಕ್ಸ್, ಐ ಫೀಲ್ ಐ ಹ್ಯಾವ್ ಕ್ಯಾಲ್ಕುಲೇಟೆಡ್ ಕರೆಕ್ಟ್ಲಿ. ಕ್ರಾಸ್ ಚೆಕ್ ಮಾಡಲಿಕ್ಕೆ ಬರ್ಕೊಂಬಂದಿಲ್ಲಪ್ಪ, ಬರಿತಾ ಹೋಗೋಣ. ನೆಕ್ಸ್ಟ್ ಇಲ್ಲಿ ಇಂಪಾರ್ಟೆಂಟ್ ಏನಪ್ಪ ಅಂದರೆ ಎರಡನೇ ಸ್ಟೇಟ್ ಲೈನ್ ಬರಿಬೇಕಾದ್ರೆ ಒನ್ ಟು ಟೂ ಹೋಗ್ಬೇಕು. ಏರಿಯಾ ಬಿಲೋ ಸ್ಟೇಟ್ ಲೈನ್ ಯಾವುದು? ಟು ಎಕ್ಸ್ ಪ್ಲಸ್ ವೈ ಇಸ್ ಈಕ್ವಲ್ ಟು ಫೋರ್. ಸೊ ದಟ್ ಈಸ್ ವೈ ಇಸ್ ಈಕ್ವಲ್ ಟು ಫೋರ್ ಮೈನಸ್ ಟೂ ಎಕ್ಸ್ ಬಿಟ್ವೀನ್ ಎಕ್ಸ್ ಈಕ್ವಲ್ ಟು ಒನ್ ಟು ಎಕ್ಸ್ ಇಸ್ ಈಕ್ವಲ್ ಟು ಟು. ಒನ್ ಟು ಟು ಅಂದರೆ ದಿಸ್ ಏರಿಯಾ ಬಿಲೋ ದಿಸ್ ಸ್ಟೇಟ್ ಲೈನ್, ನೋಡಿ ಲೈನ್ ಹಾಕ್ತೀನಿ ನೋಡಪ್ಪ, ಆ ಏರಿಯಾ ಕ್ಯಾಲ್ಕುಲೇಟ್ ಮಾಡ್ತಾ ಇದ್ದೀನಿ, ಅದನ್ನು ಆಮೇಲೆ ಎಕ್ಸ್ಟ್ರಾಕ್ಟ್ ಮಾಡಬೇಕು. ಗೊತ್ತಾಗಲಿ ಅಂತಪ್ಪ ಏನು ಮಾಡಲಿ, ದೊಡ್ಡದಿದೆ ಸ್ಟಾರ್ಟ್ ಮಾಡಿಬಿಟ್ಟಿದ್ದೀನಲ್ವಾ. ಐ ಆಮ್ ಗೆಟಿಂಗ್ ಟೈರ್ಡ್ ನಾವು, ಐ ಆಮ್ ನಾಟ್ ಗೆಟಿಂಗ್ ಸಪೋರ್ಟ್ ಫ್ರಮ್ ಯುವರ್ ಸೈಡ್ ಬಿಕಾಸ್ ಯು ಆರ್ ನಾಟ್ ಸಾಲ್ವಿಂಗ್ ಇನ್ ಫ್ರಂಟ್ ಆಫ್ ಮೀ, ಯು ಆರ್ ವಾಚಿಂಗ್ ಆರ್ ಯು ಕುಡ್ ಹ್ಯಾವ್ ಸ್ವಿಚ್ಡ್ ಆಫ್. ಸೊ ಫೋರ್ ಎಕ್ಸ್, ಫೋರ್ ಎಕ್ಸ್ ಮೈನಸ್ ಟೂ ಎಕ್ಸ್ ಸ್ಕ್ವೇರ್ ಬೈ ಟು, ಟೂ ಟು ಕ್ಯಾನ್ಸಲ್ ಫ್ರಮ್ ಒನ್ ಟು ಟು, ಒನ್ ಟು ಟು ದಟ್ ಈಸ್ ಫೋರ್ ಟು ಸ ಏಯ್ಟ್ ಮೈನಸ್ ಫೋರ್ ಅಪ್ಪರ್ ಲಿಮಿಟ್ ಇಸ್ ಓವರ್ ಮೈನಸ್ ಒನ್ ಫೋರ್ ಮೈನಸ್ ಒನ್. ಸೊ ಯು ಗೆಟ್ ಏಯ್ಟ್ ಮೈನಸ್ ಫೋರ್ ಫೋರ್, ಫೋರ್ ಮೈನಸ್ ತ್ರೀ ದಟ್ ಈಸ್ ಒನ್. ಸೊ ದಟ್ ಈಸ್ ಸೆಕೆಂಡ್ ಏರಿಯಾ, ಎ ಟು ಈಸ್ ಒನ್ ಯೂನಿಟ್, ಫೋರ್ ಮೈನಸ್ ಟು ಎಕ್ಸ್ ಫೋರ್ ಎಕ್ಸ್ ಮೈನಸ್ ಟು ಎಕ್ಸ್ ಸ್ಕ್ವೇರ್ ಬೈ ಟು, ಟು ಟು ಕ್ಯಾನ್ಸಲ್ ಒನ್ ಟು ಟು, ಫೋರ್ ಟು ಸ ಏಯ್ಟ್ ಮೈನಸ್ ಫೋರ್ ಮೈನಸ್ ಲೋಯರ್ ಲಿಮಿಟ್ ಫೋರ್ ಮೈನಸ್ ಒನ್, ಏಯ್ಟ್ ಮೈನಸ್ ಫೋರ್ ಈಸ್ ಫೋರ್ ಮೈನಸ್ ತ್ರೀ ದಟ್ ಈಸ್ ಒನ್, ಡನ್. ನೆಕ್ಸ್ಟ್ ಥರ್ಡ್ ಸ್ಟೇಟ್ ಲೈನ್, ಥರ್ಡ್ ಸ್ಟೇಟ್ ಲೈನ್ ಅಂದರೆ ಯಾವುದಪ್ಪ ಹೋಗಬೇಕು ಅಂದರೆ ಇದು ನೋಡಿ, ತ್ರೀ ಎಕ್ಸ್ ಮೈನಸ್ ಟೂ ವೈ, ತ್ರೀ ಎಕ್ಸ್ ಮೈನಸ್ ಟೂ ವೈ ಇಸ್ ಈಕ್ವಲ್ ಟು ಸಿಕ್ಸ್, ಟೂ ವೈ ಆ ಕಡೆ ಹೋಯಿತು, ತ್ರೀ ಎಕ್ಸ್ ಮೈನಸ್ ಸಿಕ್ಸ್ ಫೈನ್ ಫೈನ್ ಅಂತ ನಾವು ಅನ್ಕೊಳ್ಳೋದು.
ಏನು ಮಾಡ್ತೀವಿ, ವೈ ಇಸ್ ಈಕ್ವಲ್ ಟು ಒನ್ ಬೈ ಟೂ ಆಫ್ ತ್ರೀ ಎಕ್ಸ್ ಮೈನಸ್ ಸಿಕ್ಸ್. ನೋಡಪ್ಪ, ಬಿಟ್ವೀನ್ ದ ವಿತ್ ಲಿಮಿಟ್ಸ್ ಎಕ್ಸ್ ಇಸ್ ಈಕ್ವಲ್ ಟು ಹೇಳ್ತೀನಿ, ಎಲ್ಲಿದೆ, ಇಲ್ಲಿದೆ ನೋಡಿ, ಟೂ ಟು ಫೋರ್ ಆಗಬೇಕು, ಟೂ ಟು ಫೋರ್. ಹೌದು ಸರ್, ಒನ್ ಬೈ ಟು ಔಟ್ ಸೈಡ್ ಏರಿಯಾ ಎ ತ್ರೀ, ತ್ರೀ ಎಕ್ಸ್ ಮೈನಸ್ ಸಿಕ್ಸ್. ಹೇಳಿ ಬಾಯ್ ಹೇಳ ಸಾಕ ನೋವಾಕತ್ತ ಬಾಯ್. ಒನ್ ಬೈ ಟು ತ್ರೀ ಎಕ್ಸ್ ಸ್ಕ್ವೇರ್ ಬೈ ಟು, ತ್ರೀ ಎಕ್ಸ್ ಸ್ಕ್ವೇರ್ ಬೈ ಟು ಮೈನಸ್ ಸಿಕ್ಸ್ ಎಕ್ಸ್, ಸಿಕ್ಸ್ ಎಕ್ಸ್ ಟೂ ಟು ಫೋರ್ ಸಬ್ಸ್ಟ್ಯೂಟ್ ಮಾಡ್ಕೊಳ್ಳಿ. ಒನ್ ಬೈ ಟು ಔಟ್ ಸೈಡ್ ಇದೆ, ಬಟ್ ನನ್ನ ಜೊತೆ ಬರ್ಕೊಂತ ಹೋಗ್ಬೇಕು. ಫಸ್ಟ್ ಅಪ್ಪರ್ ಲಿಮಿಟ್ ತ್ರೀ ಬೈ ಟು, ಅಪ್ಪರ್ ಲಿಮಿಟ್ ಫೋರ್ ಸ್ಕ್ವೇರ್ ಈಸ್ ಸಿಕ್ಸ್ಟೀನ್ ಮೈನಸ್ ಆರು ನಾಲ್ಕು ಇಪ್ಪತ್ನಾಲ್ಕು, ಅಪ್ಪರ್ ಲಿಮಿಟ್ ಆಯಿತು. ಮೈನಸ್ ಲೋಯರ್ ಲಿಮಿಟ್ ಎಕ್ಸ್ ಈಕ್ವಲ್ ಟು ಟು, ಟೂ ಸ್ಕ್ವೇರ್ ಫೋರ್ ಬೈ ಟು ಈಸ್ ಟು, ಟೂ ತ್ರೀ ಇಸ್ ಅ ಸಿಕ್ಸ್, ಮೈನಸ್ ಸಿಕ್ಸ್ ಟೂ ಸ ಟ್ವೆಲ್ವ್, ಸೊ ಟೂ ಒನ್ ಝ ಟೂ ಏಟ್ ಝ, ಎಂಟು ಇಪ್ಪತ್ನಾಲ್ಕು, ಇದು ಕ್ಯಾನ್ಸಲ್ ಝೀರೋ. ಸೊ ಒನ್ ಬೈ ಟು ಆಫ್ ಸಿಕ್ಸ್ ಮೈನಸ್ ಟ್ವೆಲ್ ಈಸ್ ಮೈನಸ್ ಸಿಕ್ಸ್ ಪ್ಲಸ್ ಸಿಕ್ಸ್, ಸೊ ಯು ಗಾಟ್ ತ್ರೀ. ಸೊ ಎ ತ್ರೀ ಈಸ್ ತ್ರೀ ನಾ. ಸೊ ಎ ಒನ್ ಈಸ್ ಗ್ರೇಟರ್ ದ್ಯಾನ್ ಎ ಟು, ಅಂದರೆ ಬಿಲೋ ದಿಸ್, ದಿಸ್ ಈಸ್ ಎ ಟು ನಾ, ದಿಸ್ ಈಸ್ ಎ ತ್ರೀ, ದ ಏರಿಯಾ ಬಿಲೋ ದಿಸ್ ಫಸ್ಟ್ ಗ್ರಾಫ್ ಈಸ್ ಎ ಒನ್. ಸೊ ಏನು ಮಾಡಬೇಕು, ಎ ಒನ್ ಈಸ್ ಲಾರ್ಜರ್ ಕಂಪೇರ್ ಟು ಎ ಟು ಆ್ಯಂಡ್ ಎ ತ್ರೀ, ದೇರ್ ಫೋರ್ ರಿಕ್ವೈರ್ಡ್ ಏರಿಯಾ ಈಸ್, ಏನಪ್ಪ ಮಾಡ್ತೀಯ, ರಿಕ್ವೈರ್ಡ್ ಏರಿಯಾ ಈಸ್ ಎ ಒನ್ ಈಸ್ ಲಾರ್ಜರ್ ಹಿಯರ್, ಎ ಒನ್ ಈಸ್ ಗ್ರೇಟರ್, ಸೊ ದೇರ್ ಫೋರ್ ಎ ಒನ್ ಮೈನಸ್ ಆಫ್ ಏನಾಗುತ್ತೆ ಹೇಳೋ, ಎ ಟು ಪ್ಲಸ್ ಎ ತ್ರೀ ಆಗುತ್ತೆ. ಎ ಒನ್ ಬಿಲೋ ದಿ ಫಸ್ಟ್ ಸ್ಟೇಟ್ ಲೈನ್, ಯು ಹ್ಯಾವ್ ಟು ಎಕ್ಸ್ಟ್ರಾಕ್ಟ್ ಎ ಟು ಆ್ಯಂಡ್ ಎ ತ್ರೀ. ಎ ಒನ್ ಈಸ್ 45 ಬೈ ಸಿಕ್ಸ್ ಮೈನಸ್ ಒನ್ ಪ್ಲಸ್ ತ್ರೀ, ಮಾಡ್ಕೊಳ್ಳಿಪ್ಪ, 45 ಬೈ ಸಿಕ್ಸ್ ಮೈನಸ್ ಫೋರ್, ಸಿಕ್ಸ್ ಎಲ್ ಸಿ ಎಮ್ 45, ಆರು ನಾಲ್ಕು ಇಪ್ಪತ್ನಾಲ್ಕು, ಸೊ ನಾವ್ ಯು ಗೆಟ್ 21 ಬೈ ಸಿಕ್ಸ್, ಐದರ ನಾಲ್ಕು ಒಂದು, 21 ಬೈ ಸಿಕ್ಸ್ ಯೂನಿಟ್ಸ್. ಚೆಕ್ ಮಾಡ್ಕೊಳ್ಳಿಪ್ಪ, ಏನಾದ್ರು ಕರೆಕ್ಷನ್ ಇದ್ದರೆ ನೋಡ್ಕೊಂಡು ಮಾಡಿ. ಪ್ರಾಬ್ಲಮ್ 14, ಕರೆಕ್ಟ್ ಇದೆ, ಎಕ್ಸಾಕ್ಟ್ಲಿ ವಿ ಗಾಟ್ ಡಿಯರ್ ಸ್ಟೂಡೆಂಟ್ಸ್. ಮೂರು ಏಳು ಇಪ್ಪತ್ತೊಂದು, ಮೂರು ಎರಡಲೆ 7 ಬೈ 2 ಕೊಟ್ಟಿದ್ದಾರೆ. ನಾನು ನಿಮಗೆ ಮತ್ತೆ ರಿಕ್ವೆಸ್ಟ್ ಮಾಡ್ತೀನಿ, ಲೆಂಗ್ದಿ ಇದೆ ಪ್ರಾಬ್ಲಮ್, ಸ್ವಲ್ಪ ಪ್ರಾಕ್ಟೀಸ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಹೇಳ್ತಾ ಲಾಸ್ಟು ನಿಮ್ಮ ಚೂಸ್ ದಿ ಕರೆಕ್ಟ್ ಆಪ್ಷನ್ಸ್ ಅಂತ ಇದ್ದಾವೆ, ಅದರಲ್ಲೊಂದು ಮೂರು ಹೇಳ್ಕೊಡ್ತೀನಿ. ಸಾಲ್ವ್ಡ್ ಪ್ರಾಬ್ಲಮ್ ವರ್ಕ್ಡ್ ಎಕ್ಸಾಂಪಲ್ ನೀವೇ ಮಾಡಬೇಕು, ವರ್ಕ್ಡ್ ಎಕ್ಸಾಂಪಲ್. ಚೂಸ್ ದಿ ಕರೆಕ್ಟ್ ಆಪ್ಷನ್ಸ್ ಅಂತ ಇದೆ, 16th. ಪ್ರಾಬ್ಲಮ್ 16th ಅಲ್ಲಿ ಏರಿಯಾ ಬೌಂಡೆಡ್ ಬೈ ದ ಕರ್ವ್ ವೈ ಇಸ್ ಈಕ್ವಲ್ ಟು ಎಕ್ಸ್ ಕ್ಯೂಬ್ ಎಕ್ಸ್ ಆಕ್ಸಿಸ್, ಆರ್ಡಿನರಿ ಎಕ್ಸ್ ಈಕ್ವಲ್ ಟು ಮೈನಸ್ ಟು ಆ್ಯಂಡ್ ಎಕ್ಸ್ ಈಕ್ವಲ್ ಟು ಒನ್ ಅಂತ ಇದೆ. ನೋಡಪ್ಪ, ಸಿಮೆಟ್ರಿಕ್ ಅಬೌಟ್ ವೈ ಆಕ್ಸಿಸ್ ತಗೋಬೇಕು ಗ್ರಾಫನ್ನು, ಹಿಂಗೆ ಬರುತ್ತೆ ಅದು. ದಟ್ ಈಸ್ ವೈ ಇಸ್ ಈಕ್ವಲ್ ಟು ಎಕ್ಸ್ ಕ್ಯೂಬ್ ತೊಗೊಂಡ್ರೆ ಸಿಮೆಟ್ರಿಕ್ ಅಬೌಟ್ ವೈ ಆಕ್ಸಿಸಲ್ಲಿ ವಿತ್ ಎಕ್ಸ್ ಈಕ್ವಲ್ ಟು ಮೈನಸ್ ಟೂ ಆ್ಯಂಡ್ ಎಕ್ಸ್ ಈಕ್ವಲ್ ಟು ಒನ್ ಕಟ್ ಮಾಡೋಣ. ಇದು ಎಕ್ಸ್ ಇಸ್ ಈಕ್ವಲ್ ಟು ಒನ್ ಆಗುತ್ತೆ, ಸ್ವಲ್ಪ ಡಬಲ್ ಮಾಡ್ಕ, ಇಲ್ಲಿ ಎಕ್ಸ್ ಇಸ್ ಈಕ್ವಲ್ ಟು ಮೈನಸ್ ಟೂ ಆಗುತ್ತೆ. ಅಂದರೆ ದೇ ಆರ್ ಆಸ್ಕಿಂಗ್ ದಿಸ್ ಏರಿಯಾ, ಸ್ವಲ್ಪ ಅಲ್ಲೇ ಶೇಡ್ ಮಾಡ್ತೀನಿ ನೋಡು, ಸ್ವಲ್ಪ ಟೈಮ್ ಆಗಿದ್ರೆ ಅಡ್ಜಸ್ಟ್ ಮಾಡ್ಕೋಬೇಕು. ಟುಡೇ ಇಸ್ ದ ಲಾಸ್ಟ್ ಕ್ಲಾಸ್ ಡಿಯರ್ ಸ್ಟೂಡೆಂಟ್ಸ್.
ಮಿಸ್ಸೆಲೇನಿಯಸ್ ನೀವು ಮಾಡಬೇಕು, ಆ್ಯಕ್ಚುಲಿ ಹೆಲ್ಪ್ ಮಾಡ್ತಾ ಇದ್ದೀನಿ ಅಷ್ಟೇ. ಸೊ ಇಂಟಗ್ರೇಟ್ ಫ್ರಮ್ ಮೈನಸ್ ಟೂ ಟು ಒನ್, ಜೀರೋ ಬರೆಯೋದೇನು ಬೇಡ, ಮೈನಸ್ ಟೂ ಟು ಜೀರೋ ಆ್ಯಂಡ್ ಜೀರೋ ಟು ಒನ್. ಬಟ್ ದಿಸ್ ಏರಿಯಾ ಶುಡ್ ಬಿ ಟೇಕನ್ ಎಸ್ ಪಾಸಿಟಿವ್ ಇಯರ್. ದಿಸ್ ಮೈನಸ್ ಟೂ ಟು ಜೀರೋ ಈಸ್ ಪಾಸಿಟಿವ್. ದಿಸ್ ಏರಿಯಾ ಶುಡ್ ಬಿ ಬಿಲೋ ಎಕ್ಸ್ ಆಕ್ಸಿಸ್ ಇದೆ ಅಲ್ವಾ, ಏರಿಯಾ ಈಸ್ ಆಲ್ವೇಸ್ ಪಾಸಿಟಿವ್ ಅಂತ ಹೇಳ್ಕೊಟ್ಟಿದ್ದೀವಿ. ಇದನ್ನು ಹೆಂಗೆ ಮಾಡ್ತಾರೆ ಪ್ರಾಬ್ಲಮ್ ಅಂತಂದರೆ, ದ ರಿಕ್ವೈರ್ಡ್ ಏರಿಯಾ ಈಸ್ ರಿಕ್ವೈರ್ಡ್ ಏರಿಯಾ ಅಂದ್ಬಿಟ್ಟು ಅಗೇನ್ ವರ್ಟಿಕಲ್ ಸ್ಟ್ರಿಪ್ಸ್ ತೊಗೊಳ್ತೀರಾ, ವೈ ವಿತ್ ರೆಸ್ಪೆಕ್ಟ್ ಟು ಎಕ್ಸ್ ಫ್ರಮ್ ಮೈನಸ್ ಟು ಟು ಝೀರೋ. ಮೈನಸ್ ಟು ಟು ಝೀರೋ ಮಾಡ್ಯುಲಸ್ ತೊಗೋಬೇಕು, ಮಾಡ್ಯುಲಸ್ ತೊಗೋಬೇಕು. ಪ್ಲಸ್ ಝೀರೋ ಟು ಒನ್ ಇದೇನು ಪ್ರಾಬ್ಲಮ್ ಇಲ್ಲ, ಪಾಸಿಟಿವ್ ಇರುತ್ತೆ. ದಟ್ ಈಸ್ ವೈ ವಿತ್ ರೆಸ್ಪೆಕ್ಟ್ ಟು ಎಕ್ಸ್. ಸ್ಟಾರ್ಟ್ ಮಾಡಪ್ಪ. ವೈ ಅಂದ್ರೆ ಏನು, ಎಕ್ಸ್ ಕ್ಯೂಬ್ ಇದೆ. ಇಂಟಗ್ರೇಟ್ ಫ್ರಮ್ ಎಲ್ಲಿಂದ, ಮೈನಸ್ ಟು ಟು ಝೀರೋ. ಇದರ ಮಾಡ್ಯುಲಸ್ ತಗೋಬೇಕು ಅಂತ ಹೇಳಿದೆ. ವೈ ಈಕ್ವಲ್ ಟು ಎಕ್ಸ್ ಕ್ಯೂಬ್ ಇದೆ, ಮ್ಯಾಗ್ನಿಟ್ಯೂಡ್ ಪ್ಲಸ್ ವೈ ಈಸ್ ಎಕ್ಸ್ ಕ್ಯೂಬ್ ಹಿಯರ್ ಫ್ರಮ್ ಝೀರೋ ಟು ಒನ್. ಇಂಟಗ್ರೇಟ್ ಫ್ರಮ್ ಝೀರೋ ಟು ಒನ್, ಇದು ಇಂಟಗ್ರಲ್ ಸಿಂಬಾಲ್. ಇದು ಮಾಡ್ ಎಕ್ಸ್ ಕ್ಯೂಬ್. ಎಕ್ಸ್ ಕ್ಯೂಬ್ ಅಂದ ತಕ್ಷಣ ಎಕ್ಸ್ ಟು ದಿ ಪವರ್ ಆಫ್ ಫೋರ್ ಬೈ ಫೋರ್ ಫ್ರಮ್ ಮೈನಸ್ ಟೂ ಟು ಝೀರೋ ಪ್ಲಸ್ ಸೇಮ್ ಫೋರ್ ಬೈ ಫೋರ್ ಝೀರೋ ಟು ಒನ್, ಮೈನಸ್ ಟೂ ಟು ಝೀರೋ, ಝೀರೋ ಟು ಒನ್. ಬರ್ಕೊಂಡಿದ್ದೀರಾ, ಮೇಲೆ ಅಳಿಸ್ಬೋದಾ? ಇಲ್ಲಿ ಐ ಆಮ್ ಕಂಟಿನ್ಯೂಯಿಂಗ್ ಹಿಯರ್. ಒನ್ ಬೈ ಫೋರ್ ಅಪ್ಪರ್ ಲಿಮಿಟ್, ಝೀರೋ ಬೈ ಫೋರ್ ಅಪ್ಪರ್ ಲಿಮಿಟ್. ಒನ್ ಬೈ ಫೋರ್ ಹೊರಗೆ ತಗೊಂಬಿಡಪ್ಪ, ಒನ್ ಬೈ ಫೋರ್ ಹೊರಗೆ ತಗೊಂಡು ಝೀರೋ. ಮೈನಸ್ ಮೈನಸ್ ಟು ಟು ದಿ ಪವರ್ ಆಫ್ ಫೋರ್ ಈಸ್ ಪ್ಲಸ್ ಆಗುತ್ತೆ, ಸಿಕ್ಸ್ಟೀನ್ ಬೈ ಸಿಕ್ಸ್ಟೀನ್ ಆಯಿತು. ಬಟ್ ವೀ ನೀಡ್ ಮ್ಯಾಗ್ನಿಟ್ಯೂಡ್ ಹಿಯರ್ ಡಿಯರ್ ಸ್ಟೂಡೆಂಟ್ಸ್. ಪ್ಲಸ್ ಹಿಯರ್ ಒನ್ ಬೈ ಫೋರ್ ಔಟ್ ಸೈಡ್, ಒನ್ ಬೈ ಫೋರ್ ಔಟ್ ಸೈಡ್, ಒನ್ ಮೈನಸ್ ಝೀರೋ, ರೈಟ್? ಸೊ ಹಿಯರ್ ಹೌ ಹೌ ಮಚ್ ಯು ಗೆಟ್, ಮೈನಸ್ ಸಿಕ್ಸ್ಟೀನ್ ಬೈ ಫೋರ್ ಮೀನ್ಸ್ ಮೈನಸ್ ಫೋರ್ ಹಿಯರ್ ಮ್ಯಾಗ್ನಿಟ್ಯೂಡ್ ಪ್ಲಸ್ ಒನ್ ಬೈ ಫೋರ್. ಸೊ ಮ್ಯಾಗ್ನಿಟ್ಯೂಡ್ ಆಫ್ ಮೈನಸ್ ಫೋರ್ ಈಸ್ ಪ್ಲಸ್ ಫೋರ್ ಪ್ಲಸ್ ಒನ್ ಬೈ ಫೋರ್, ಸಿಕ್ಸ್ಟೀನ್ ಪ್ಲಸ್ ಒನ್ ಸೆವೆಂಟೀನ್ ಬೈ ಫೋರ್ ಯೂನಿಟ್ಸ್. ಸೊ ವಿಚ್ ಈಸ್ ದ ಆಪ್ಷನ್ ಕರೆಕ್ಟ್ ಹುಡುಕಿ? ಕೆಲವರು ಏನು ಮಾಡ್ತಾರೆ, ಇದನ್ನು ಮೈನಸ್ ಅಂತ ಬರ್ಕೊಂಬಿಟ್ಟು ತಪ್ಪು ಬರೀತಾರೆ. ಏರಿಯಾ ಈಸ್ ಆಲ್ವೇಸ್ ಪಾಸಿಟಿವ್, ಮ್ಯಾಗ್ನಿಟ್ಯೂಡ್ ತೊಗೋಬೇಕು ಅನ್ನೋ ಕಾನ್ಸೆಪ್ಟ್ ಗೊತ್ತಿರಬೇಕು. ಗೊತ್ತಿದೆ ಸರ್? ಒಂದು ಟೆನ್ ಮಿನಿಟ್ಸ್ ಎಕ್ಸ್ಟ್ರಾ ಆಗ್ಬೋದಪ್ಪ, ಇನ್ಎವಿಟೇಬಲ್, ಯು ಹ್ಯಾವ್ ಟು ಬೇರ್ ವಿತ್ ಇಟ್. 17, ಬಿಕಾಸ್ ವಿ ಹ್ಯಾವ್ ಟೇಕನ್ ಸಮ್ ಬಿಗ್ ಪ್ರಾಬ್ಲಮ್ಸ್. 17, ದ ಏರಿಯಾ ಬೌಂಡೆಡ್ ಬೈ ದ ಕರ್ವ್ ವೈ ಇಸ್ ಈಕ್ವಲ್ ಟು ಎಕ್ಸ್ ಇಂಟು ಮಾಡ್ ಎಕ್ಸ್, ಎಕ್ಸ್ ಆಕ್ಸಿಸ್ ಆ್ಯಂಡ್ ದ ಆರ್ಡಿನೇಟ್ಸ್ ಎಕ್ಸ್ ಈಕ್ವಲ್ ಟು ಮೈನಸ್ ಒನ್ ಆ್ಯಂಡ್ ಎಕ್ಸ್ ಈಕ್ವಲ್ ಟು ಒನ್ ಇಸ್ ಗಿವನ್ ಬೈ 17th. ಓದ್ಕೊಂಡಿದ್ದೀರಾ ಅಂತ. ಅಗೇನ್ ಇಲ್ಲಿ ಮಾಡ್ ಎಕ್ಸ್ ತೊಗೊಂಡಾಗ, ಇಫ್ ಐ ರಿಮೂವ್ ದಟ್ ಮಾಡ್ ಎಕ್ಸ್ ಎಸ್ ಮಾಡ್ ಎಕ್ಸ್, ಐ ವಿಲ್ ಗೆಟ್ ವೈ ಈಕ್ವಲ್ ಟು ಎಕ್ಸ್ ಇಂಟು ಪ್ಲಸ್ ಆರ್ ಮೈನಸ್ ಎಕ್ಸ್ ಸಿಗುತ್ತೆ, ಪ್ಲಸ್ ಆರ್ ಮೈನಸ್ ಎಕ್ಸ್ ಸ್ಕ್ವೇರ್ ಆಗುತ್ತೆ. ಮೀನ್ಸ್ ಅಗೇನ್ ಪ್ಯಾರಾಬೋಲಾ ಇಸ್ ಸಿಮೆಟ್ರಿಕ್ ಅಬೌಟ್ ವಿಚ್ ಆಕ್ಸಸ್, ವೈ ಆಕ್ಸಸ್, ಲೈಕ್ ದಿಸ್. ವೈ ಐ ಆಮ್ ಟೆಲಿಂಗ್ ಯು, ಈ ಥರ ಬರುತ್ತೆ ಗ್ರಾಫ್. ನಾವು ಎಕ್ಸ್ ಈಕ್ವಲ್ ಟು ಇಲ್ಲಿ ಮಾಡ್ ಎಕ್ಸ್ ತೊಗೊಂಡಾಗ, ಮಾಡ್ ಎಕ್ಸ್ ಅಂತಂದರೆ ನಮ್ಮ ಕೆಲಸದಲ್ಲಿ ಎಕ್ಸ್ ಮಾಡ್ ತೆಗೆದುಬಿಟ್ರೆ ಪ್ಲಸ್ ಆರ್ ಮೈನಸ್ ಎಕ್ಸ್. ನಾವು ದಿಸ್ ಗ್ರಾಫ್ ಈಸ್ ವೈ ಇಸ್ ಈಕ್ವಲ್ ಟು ಪ್ಲಸ್ ಎಕ್ಸ್ ಸ್ಕ್ವೇರ್. ಹಿಯರ್ ಐ ಕ್ಯಾನ್ ಟೇಕ್ ವೈ ಇಸ್ ಈಕ್ವಲ್ ಟು ಮೈನಸ್ ಎಕ್ಸ್ ಸ್ಕ್ವೇರ್. ಮೀನ್ಸ್ ಸಿಮೆಟ್ರಿಕ್ ಅಬೌಟ್ ವಿಚ್ ಆಕ್ಸಸ್? ವೈ ಆಕ್ಸಸ್, ನೆಗೆಟಿವ್ ವೈ ಆಕ್ಸಸ್. ಎಕ್ಸ್ ಸ್ಕ್ವೇರ್ ಈಸ್ ಮೈನಸ್ ವೈ ಹಿಯರ್. ಸೊ ನಾವು ಬೌಂಡೆಡ್ ಬೈ ಟೂ ಸ್ಟೇಟ್ ಲೈನ್ಸ್, ದಟ್ ಈಸ್ ಎಕ್ಸ್ ಈಕ್ವಲ್ ಟು ಒನ್, ಎಸ್ ಎಕ್ಸ್ ಈಕ್ವಲ್ ಟು ಒನ್, ಅದರ್ ಒನ್ ಎಕ್ಸ್ ಈಕ್ವಲ್ ಟು ಮೈನಸ್ ಒನ್. ಇಲ್ಲಿ ಸ್ವಲ್ಪ ಸ್ವಲ್ಪ ಅಲ್ಲ, ಭಾಳ ಇದಾಗಿದೆ, ಹಿಂಗೆ ಬಿಡಿ. ಸೊ ಎಕ್ಸ್ ಈಕ್ವಲ್ ಟು ಮೈನಸ್ ಒನ್ ಬರೆದ್ರೆ ಸೇಮ್ ಇದೇ ಇರುತ್ತೆ, ಇನ್ನೊಂದು ಪ್ಯಾರಲೈನ್ ಬರೀ, ಎಕ್ಸ್ ಈಕ್ವಲ್ ಟು ಮೈನಸ್ ಒನ್ ಹಿಯರ್. ದೇ ಆರ್ ಆಸ್ಕಿಂಗ್ ದಿಸ್ ಪೋರ್ಷನ್, ಏರಿಯಾ ಬಿಟ್ವೀನ್ ದ ಪ್ಯಾರಾಬೋಲಾ ಆ್ಯಂಡ್ ದಿಸ್.
Again, what is the logic, dear students? Other again logic, sir. Yen illa. Minus 1 to 0 idiyala. Minus 1 to 0. Yen madabeku? Magnitude thagobeku. That is minus x square. With respect to x. You must take the magnitude. Minus x square. Hoda? Then plus, you must take the magnitude here. Minus, minus 1 to 0. Below x-axis idhe magnitude thagobeku. Hoda, sir. Plus, second. Second, adho same problem in illa. X square with respect to x. From L in the minus, minus 1 ala. 0 to 1. 0 to 1. 0 to 1 embarithiya positive irithi. Illa modulus beka agala. Idhik modulus tagala beka. Artha ayita anta ittukottene. Minus 1 agaku. Minus. Integration of x square. X cube by 3. From minus 1 to 0. Plus. X cube by 3. 0 to 1. So now here, I take the area now as positive magnitude. Simply from Madakam Madana. Minus 1 by 3 for a Hakana. Upper limit. 0 minus lower limit. Minus 1 is there. Minus 1 cube is minus. Minus 1 cube is minus. Minus of minus. Plus 1 either. Magnitude. Plus 1 by 3 for a Hakana. Upper limit x cube. That is 1. Minus 0. ರೈಟ್ ಅಲ್ಲೇ ಮ್ಯಾಗ್ನಿಟ್ಯೂಡ್ ಬೇಕಾಗಿಲ್ಲ ಸರ್ ರಿಕ್ವೈರ್ಡ್ ಇದೆ ಇಲ್ಲಿ ಬಂದಪ್ಪ ಮೈನಸ್ 1 ಬೈ 3 ಇಂಟು 1 ಮಂತ್ ಅಂದರೆ ಮ್ಯಾಗ್ನಿಟ್ಯೂಡ್ ತೋಬೇಕು ಪ್ಲಸ್ 1 ಬೈ 3 ಪ್ಲಸ್ 1 ಬೈ 3 ಇವರ್ ಆನ್ಸರ್ 2 ಬೈ 3 ಯೂನಿಟ್ಸ್ 18th ಸ್ವಲ್ಪ ಹೆಲ್ಪ್ ಮಾಡ್ತೀನಿ ನೀವು ಮಾಡಬೇಕು ಆಮೇಲೆ ಬಿಫೋರ್ ದ್ಯಾಟ್ 18th ಆ್ಯಂಡ್ 19th ಆರ್ ಸಮ್ ವಾಟ್ ಲೆಂಗ್ದಿ ಡಿಯರ್ ಸ್ಟೂಡೆಂಟ್ಸ್ ಟೈಮ್ ಎಷ್ಟಾಯ್ತು ಹೋದ್ ಕಾಣ್ತೈತಿ ಟೈಮ್ ಒಂದು ಗಂಟೆ ಮೇಲೆ ಆಯ್ತು ಲಾಸ್ಟ್ 5 ಮಿನಿಟ್ಸ್ ಐ ವಿಲ್ ಹೆಲ್ಪ್ ಡಿಯರ್ ಸ್ಟೂಡೆಂಟ್ಸ್ ಇಂಪಾರ್ಟೆಂಟ್ 18th ನೀವು ಮಾಡ್ತೀರಾ ಅಂತ ಅಂದ್ಕೊಂಡು ಏಯ್ಟೀನ್ತ್ ಒಂದು ಹೋಮ್ವರ್ಕ್ ನೀವು ಮಾಡ್ತೀರಾ ಅಂತ ಅಂದ್ಕೊಂಡು 19th ನೋಡೋಣ ಏರಿಯಾ ಬೌಂಡೆಡ್ ಬೈ ದ ವೈ ಆಕ್ಸಸ್ ವೈ ಆಕ್ಸಸ್ ವೈ ಇಸ್ ಈಕ್ವಲ್ ಟು ಕಾಸ್ ಎಕ್ಸ್ ಕಾಣಿಸಲ್ಲ ವೈ ಇಸ್ ಈಕ್ವಲ್ ಟು ಕಾಸ್ ಎಕ್ಸ್ ಆ್ಯಂಡ್ ವೈ ಇಸ್ ಈಕ್ವಲ್ ಟು ಸೈನ್ ಎಕ್ಸ್ ಫಾರ್ ಎಕ್ಸ್ ಬಿಟ್ವೀನ್ 90 degree and greater than 0 on the kottidara. Area bounded by the two curves with y axis. Pala, careful eye. Nanappa idu sine graph agutha. That is y is equal to sine x agutha. Start from origin. Correct? Adhe rithi ill check madidre cos ge ulta. Cos and sine are complementary functions irta. Hing baruthe. Idhe a function a y is equal to cos x. Or kelirodu shaded area with y axis kelta idu. They are asking this area. Howdu sir. And it is important. Chanagide lekka idu. Ee tara kelthare. Previous attempt madabodu. Ee type helikottilla helikodta idu. Illi point of intersection solve madbeku vidyarthigale. Ee point of intersection solve madu ondra one substitute madu. Take y is equal to sin x taga. Put y is equal to cos x here. Cos x is equal to sin x. Aagbeku andre tan x is equal to eshtu agutte 1. X is equal to enagutte 45 degree borutte. Andre point of intersection ee x equal to pi by 4 hakidre cos 45 is 1 by root 2. Sin 45 is also 1 by root 2. Andre y coordinate enayitu? Y coordinate 1 by root 2 aayitu. X coordinate pi by 4, 1 by root 2. Pi by 4, 1 by root 2. X coordinate is pi by 4, pi by 4. You substitute madko. Y is equal to cos 45, andre 1 by root 2. Ega, along with y axis scale, there andre, yen madbek navu? X,
ಇಂಟು ಡಿ ವೈ ಬರ್ಕೋಬೇಕು, ಹಾರಿಜಾಂಟಲ್ ಸ್ಟ್ರಿಪ್ಸ್ ಬರ್ಕೋಬೇಕು. ಟೇಕಿಂಗ್ ಹಾರಿಜಾಂಟಲ್ ಸ್ಟ್ರಿಪ್ಸ್, ಟೇಕಿಂಗ್ ಹಾರಿಜಾಂಟಲ್ ಸ್ಟ್ರಿಪ್ಸ್ ಅಂದಾಗ ಏರಿಯಾ ಏನು ಬರಿತೀಯಪ್ಪ, ಎಲಿಮೆಂಟಲ್ ಏರಿಯಾ ಎಕ್ಸ್ ಇಂಟು ಡಿ ವೈ ಬರಿತೀಯ. ಕಲಿಸಿದ್ದೀವಲ್ಲ ಇದನ್ನು? ಹೌದು ಸರ್, ಕಲ್ತಿದ್ದೀವಿ ಸರ್, ನೀವೇ ಮರ್ತೋಗಿದೆ. ಟೋಟಲ್ ಏರಿಯಾ ಬೇಕಂದರೆ ಇಸ್ ಈಕ್ವಲ್ ಟು ಎಕ್ಸ್ ಇಂಟು ಡಿ ವೈ. ಬರ್ಕೊಂಡು ನಿಧಾನಕ್ಕೆ ಬರ್ಕೊಳ್ಳೋದು, ಒಂದು ಫೈವ್ ಮಿನಿಟ್ಸ್ ಆಗುತ್ತೆ, ಎಕ್ಸ್ಟ್ರಾ ಆಗುತ್ತೆ, ಏನು ಮಾಡೋದು. So area between how many curves here? Two curves, therefore we must add them. So total required area, total required area, bala careful like node kambadi is equal to first yad graph tagoltiya nodi illinda check maadu 0 inda illi point of intersection tana barbeku illi tana. ಯಾವ ಯಾವ ಗ್ರಾಫ್ ಬರುತ್ತೆ ಫಸ್ಟ್ ನೀನು ಏನಾದರೂ ಸೈನ್ ಸೈನ್ ಎಕ್ಸ್ ತೊಗೊಂಡ್ರೆ, ದಟ್ ಈಸ್ ಸೇ ಎಕ್ಸ್ ಇಂಟು ಡಿ ವೈ ಇದೆ ಇಲ್ಲಿ, ಎಕ್ಸ್ ಅಂದ ತಕ್ಷಣ ಏನಾಗ್ಬಿಡುತ್ತೆ ನೋಡು, ಸೈನ್ ಇನ್ವರ್ಸ್ ವೈ ಆಗುತ್ತೆ. ಅದಕ್ಕೆ ಹೇಳಿದ್ ಇಂಪಾರ್ಟೆಂಟ್, ಎಕ್ಸ್ ಇಂಟು ಡಿ ವೈ ಅಂದರೆ ಎಕ್ಸ್ ಬಿಕಮ್ಸ್ ವಾಟ್ ಸೈನ್ ಇನ್ವರ್ಸ್ ವೈ ಇಂಟು ಡಿ ವೈ, ಒಂದು ಏರಿಯಾ ಪ್ಲಸ್ ಇನ್ನೊಂದು ಏರಿಯಾ. ಇನ್ನೊಂದು ಯಾವ ಫಂಕ್ಷನ್ ಬರುತ್ತೆ ಇದು, ಆಫ್ಟರ್ ದಿಸ್ which function you will get? Cos x. Andra, cos inverse y into dy barutte. Nodappa, ili x into dy ide. Y is equal to sin x, x equal to sin inverse y agutte. Y is equal to cos x adre, x equal to cos inverse y agutte. Artha agide. Iga, bala careful agi, ili check maadu. Yav function idu? Sin function. ಸೈನ್ ಫಂಕ್ಷನ್ಗೆ ಇಲ್ಲಿ ಇಲ್ಲಿ ಸ್ಟಾರ್ಟ್ ಮಾಡಿದರೆ ಇದು ಯಾವ ಕ್ವಾಂಟಿಟಿ ಇದು, ಎಕ್ಸ್ ಕ್ವಾಂಟಿಟಿ, ವೈ ಕ್ವಾಂಟಿಟಿ ಯಾವುದು ಆಗುತ್ತೆ, 1/√2 ಪಾಯಿಂಟ್ ಲೈಸ್ ಆನ್ ಎಕ್ಸ್ ವೈ ಆಕ್ಸಸ್ 0, 0, 1/√2 ಈ ಪಾಯಿಂಟ್ ಹತ್ರ ಎಕ್ಸ್ ಕ್ವಾಂಟಿಟ್ ಈ ಪಾಯಿಂಟ್. ನೆಕ್ಸ್ಟ್ ಕಾಸ್ 0 ಇಲ್ಲಿ ಬರ್ತೀಯಾ, 0, 1 ಬರುತ್ತೆ. ಅರ್ಥ ಆಯ್ತಾ? ಪಾಯಿಂಟ್ ಆಫ್ ಇಂಟರ್ಸೆಕ್ಷನ್ ಇಲ್ಲಿಂದ ಇಲ್ಲಿ ತನಕ ಚೆಕ್ ಮಾಡಿದರೆ ಈ ಪಾಯಿಂಟ್ ಹತ್ರ ಯಾವ ಕರ್ವ್ ಸೈನ್, ಸೈನ್ ಇಲ್ಲಿ ಮುಗಿತದ, ಇಲ್ಲಿಂದ ಸ್ಟಾರ್ಟ್ ಆಯ್ತು 0 ಇಂದ ಸ್ಟಾರ್ಟ್ ಆಯ್ತು ವೈ ಕ್ವಾಂಟ್. ಯಾವ ಯಾವ ಕರ್ವ್ ಬರುತ್ತೆ ಇದೆಯಾ, ಸೈನ್ ಬರ್ತೀಯಾ, ಎಕ್ಸ್ ಕ್ವಾಂಟ್ ಎಷ್ಟಿದೆ 45, ಸೈನ್ 45 ಎಷ್ಟಾಯ್ತು 1/√2 ಆಯಿತು. ನೆಕ್ಸ್ಟ್ ಈ ಕರ್ವ್ ಬರ್ತೀಯ, ಮೇಲೆ ಬರ್ತೀಯಾ, ಮೇಲೆ ಯಾವ ಕರ್ವ್ ಇದು, ಕಾಸ್, ಕಾಸ್ ಇಲ್ಲಿ ಬಂದಿದೆಯಾ, ಇಲ್ಲಂದ್ರೆ ಯಾವ ಆ್ಯಂಗಲ್ ಇದೆ, 0 ಇದೆ, ಕಾಸ್ 0, ಕಾಸ್ 0 ಎಷ್ಟು 1. ಸೊ ದೇರ್ ಫೋರ್ ವೆರಿ ಕೇರ್ಫುಲ್, ಸೈನ್ ಇನ್ವರ್ಸ್ ವೈ ಬರೆದಾಗ ವಿತ್ ರೆಸ್ಪೆಕ್ಟ್ ಟು ವೈ ಅಂದರೆ 0 to 1/√2 ಇರುತ್ತೆ, 0 to 1/√2 0 to 1/√2. ನೆಕ್ಸ್ಟ್ ಸೆಕೆಂಡ್ ಕಾಸ್ ಫಂಕ್ಷನ್ 1/√2 to 1 ಇರುತ್ತೆ, 1/√2 to 1. ಈಗ ಅದನ್ನು ಡೈರೆಕ್ಟ್ ಇಂಟಗ್ರೇಟ್ ಮಾಡೋಕ್ಕೆ ಬರಲ್ಲ ವಿದ್ಯಾರ್ಥಿಗಳೇ, ಯಾವುದಕ್ಕೆ ಹೋಗ್ಬೇಕು, ಇಂಟಗ್ರೇಷನ್ ಬೈ ಪಾರ್ಟ್ಸ್ ರೂಲ್, ಯೂಸಿಂಗ್ ಬೈ ಪಾರ್ಟ್ಸ್, ಅದಕ್ಕೆ ಇಂಪಾರ್ಟೆಂಟ್ ಅಂತ ಹೇಳಿದ್ದು ಬೈ ಪಾರ್ಟ್ಸ್ ರೂಲ್. ನೋಡಪ್ಪ ಲಿಮಿಟ್ ಸರಿಯಾಗಿ ನೋಡ್ಕೋ, ಎಕ್ಸ್ ಕಮ ವೈ ಇದು, ಇದು ಪಾಯಿಂಟ್ ಆಫ್ ಇಂಟರ್ಸೆಕ್ಷನ್, ಇದು ಫಸ್ಟ್ ಬರೀತಾ ಇರೋದು ಸೈನ್ ಗ್ರಾಫ್, ಸೈನಿಗೆ, ಸೈನಿಗೆ ಇಲ್ಲಿ ಮುಗಿದ ಕಣ, ಇಲ್ಲಿ ಮುಗೀತಂದರೆ ಸೈನ್ ಎಕ್ಸ್ ಕ್ವಾಂಟ್ ಎಷ್ಟಿದೆ 45 ಇದೆ, ಹಾಂ ವೈ ಕ್ವಾಂಟ್ ಬೇಕು ನನಗೆ, ವೈ ವೈ ಕ್ವಾಂಟ್ ಬೇಕು ಅಂದರೆ ಈ ಪಾಯಿಂಟ್ ಹತ್ರ ವೈ ಕ್ವಾಂಟ್ ಎಷ್ಟಿದೆ 1/√2 ಇದೆ, 1/√2. ಸೊ ಇಂಟಗ್ರೇಟ್ ಫ್ರಮ್ 0 to 1/√2, ಸೈನ್ ಗ್ರಾಫ್ ಮುಗೀತು. ಯಾವ್ದು ಹೋಗ್ಬೇಕು, ಕಾಸ್ ಹೋಗ್ಬೇಕು, ಆಮೇಲೆ ಇಲ್ಲಿಗೆ ಯಾವ ಕ್ವಾಂಟ್ ಬೇಕು, ವೈ ಕೋಆರ್ಡಿನೇಟ್ ಬೇಕು, ವೈ ಕ್ವಾಂಟ್ ಬೇಕಂದರೆ ಎಕ್ಸ್ ಈ ಪಾಯಿಂಟ್ ಹತ್ರ, ಇಲ್ಲಿ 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 ಇದು ಬರಬೇಕು, ಮತ್ತೆ ಇಲ್ಲಾಂದರೆ ಎಕ್ಸ್ ಇಸ್ ಈಕ್ವಲ್ ಎಷ್ಟು ಆಗಬೇಕು 0 ಆಗಬೇಕು. ಎಕ್ಸ್ ಈಕ್ವಲ್ ಟು 0 ಇದ್ದರೆ ಕಾಸ್ 0 ಎಷ್ಟು 1, ಮ್ಯಾಕ್ಸಿಮಮ್ ವ್ಯಾಲ್ಯೂ. ಸೊ 1/√2 to 1 ಅರ್ಥ ಆಗಿದೆ ಅಂತ ಅಂದ್ಕೊಂಡು ಈಗ ಅಲ್ಲಿ ನೋಡಲ್ಲಿ ಒನ್ ಸ್ಟೆಪ್ ಎಕ್ಸ್ಟ್ರಾ ಆಯ್ತು ನೋಡಲ್ಲಿ, ಏನಾಯಿತು 0 to 1/√2
ಸೈನ್ ಇನ್ವರ್ಸ್ ವೈ ವಿತ್ ರೆಸ್ಪೆಕ್ಟ್ ಟು ಒನ್ ಇದನ್ನ ಇಂಟು ಒನ್ ಡಿ ವೈ ಪ್ಲಸ್ ಹಾಂ ಹೇಳ ಏನು ಹೇಳಬಹುದು ಕಾಸ್ ಇನ್ವರ್ಸ್ ವೈ ಇಂಟು ಒನ್ ವಿತ್ ರೆಸ್ಪೆಕ್ಟ್ ಟು ವೈ ಒನ್ ಬೈ ರೂಟ್ ಟು ಟು ಒನ್ ನೋಡಪ್ಪ ನಿಮಗೆ ಎಕ್ಸ್ಪ್ಲೇನ್ ಮಾಡ್ಬೇಕಲ್ಲ ಅದಕ್ಕೆ ಸ್ವಲ್ಪ ಲೇಟ್ ಆಗುತ್ತೆ ಫಾಸ್ಟಾಗಿ ಬರಿಬೇಕು ಬರಿ ಅಂಡ್ ಸರ್ ತಳಿಸಿದ್ದೀನಿ ಈಗ ಪೈ ಪಾರ್ಟ್ಸ್ ರೂಲ್ ಗೊತ್ತಿದೆಯಾ ಯಾವನಿಗೆ ಗೊತ್ತು ಸರ್ ಎಲ್ಲ ಮರ್ತೋಗ್ಬಿಟ್ಟಿದ್ದೀವಿ ಸ್ಟಾರ್ಟ್ ಸೈನ್ ಇನ್ವರ್ಸ್ ವೈ ಫಸ್ಟ್ ಫಂಕ್ಷನ್ ಆಸ್ ಇಟ್ ಈಸ್ ಇಂಟಗ್ರೇಷನ್ ಆಫ್ ಒನ್ ಈಸ್ ವೈ ಮೈನಸ್ ಇಂಟಗ್ರೇಷನ್ ಆಫ್ ಡಿಫರೆನ್ಸಿಯೇಷನ್ ಆಫ್ ಫಸ್ಟ್ ಫಂಕ್ಷನ್ ಒನ್ ಮೈನಸ್ ವೈ ಸ್ಕ್ವೇರ್ ಇಲ್ಲಿ ಏನು ಬರುತ್ತೆ ಆನ್ಸರ್ ಅದೇ ಸೇಮ್ ಇರುತ್ತಪ್ಪ ಸ್ವಲ್ಪ ಚೇಂಜ್ ಆಗುತ್ತೆ ನೋಡೋಣ ಒನ್ ಬೈ ಒನ್ ಮೈನಸ್ ವೈ ಸ್ಕ್ವೇರ್ ಇಂಟು ಇಂಟಗ್ರೇಷನ್ ಆಫ್ ಒನ್ ಈಸ್ ವೈ ವಿತ್ ರೆಸ್ಪೆಕ್ಟ್ ಟು ವೈ ಬರೆದಿರ್ತೀಯ ಇದು ಫಸ್ಟ್ ಪಾರ್ಟ್ ಬಗ್ಗೆ ಝೀರೋ ಟು ಒನ್ ಬೈ ರೂಟ್ ಟು ಕರೆಕ್ಟ್ ಪ್ಲಸ್ ಇದನ್ನು ಬರಿತಾ ಹೋಗೋಣ ಫಸ್ಟ್ ಫಂಕ್ಷನ್ ಆ್ಯಸ್ ಇಟ್ ಈಸ್ ಇಂಟಗ್ರೇಷನ್ ಆಫ್ ಸೆಕೆಂಡ್ ಫಂಕ್ಷನ್ ವೈ ಮೈನಸ್ ಡಿಫರೆನ್ಸಿಯೇಷನ್ ಆಫ್ ಫಸ್ಟ್ ಫಂಕ್ಷನ್ ಮೈನಸ್ ಒನ್ ಡಿವೈಡೆಡ್ ಬೈ ರೂಟ್ ಆಫ್ ಒನ್ ಮೈನಸ್ ವೈ ಸ್ಕ್ವೇರ್ ಇಂಟು ಇಂಟಗ್ರೇಷನ್ ಆಫ್ ಸೆಕೆಂಡ್ ಫಂಕ್ಷನ್ ಈಸ್ ವೈ ವಿತ್ ರೆಸ್ಪೆಕ್ಟ್ ಟು ವೈ ಫ್ರಮ್ ಒನ್ ಬೈ ರೂಟ್ ಟು ಟು ಒನ್ ಝೀರೋ ಟು ಒನ್ ಬೈ ರೂಟ್ ಟು ಓಕೆ ಫೈನ್ ಸೊ ಇದನ್ನು ಮತ್ತಿಲ್ಲಿ ಇದನ್ನು ಸಿಂಪ್ಲಿಫೈ ಮಾಡ್ಕೊಳ್ಳೋದು ಡಿನಾಮಿನೇಟರ್ ಒನ್ ಮೈನಸ್ ವೈ ಸ್ಕ್ವೇರ್ ಇದೆ ಎಷ್ಟಾಗುತ್ತೆ ಡಿನಾಮಿನೇಟರ್ ಒನ್ ಮೈನಸ್ ವೈ ಸ್ಕ್ವೇರ್ ಮೈನಸ್ ಟು ವೈ ಆಗಬೇಕು ಮೈನಸ್ ಟು ವೈ ಆ್ಯಂಡ್ ಹಿಯರ್ ಮಲ್ಟಿಪ್ಲೈಡ್ ಬೈ ಮೈನಸ್ ಒನ್ ಬೈ ಟು ಅರ್ಥ ಆಗಿದೆ ಸೊ ನೆಕ್ಸ್ಟ್ ಇಲ್ಲಿ ಮೈನಸ್ ಆಫ್ ಮೈ ಬರಿತಾ ಹೋಗೋಣ ತಡೆಯಪ್ಪ ವೈ ಇಂಟು ಸೈನ್ ಇನ್ವರ್ಸ್ ವೈ ಮೈನಸ್ ಹಂಗೆ ಇರಲಿ ಇದು ಡಿಫರೆನ್ಷಿಯೇಟ್ ಮೇಲ್ಗಡೆ ಮಾಡಿದೆಯಾ ಸೊ ನಾವು ವಿಲ್ ಗೆಟ್ ಟೂ ರೂಟ್ ಸಿಗುತ್ತೆ ಟೂ ಇಂಟು ಟೂ ರೂಟ್ ಆಫ್ ಒನ್ ಬೈ ಟು ಬರಿಬೇಕಲ್ಲ ಮೈನಸ್ ಆಫ್ ಮೈನಸ್ ಪ್ಲಸ್ ಏನು ಮಾಡ್ತಾ ಇದ್ದೀವಿ ಇದಪ್ಪ ಎಫ್ ಡ್ಯಾಶ್ ಎಕ್ಸ್ ಡಿವೈಡೆಡ್ ಬೈ ಎಫ್ ಆಫ್ ಎಕ್ಸ್ ರೂಟ್ ಇದ್ದರೆ ಟೂ ರೂಟ್ ಎಫ್ ಆಫ್ ಎಕ್ಸ್ ಬರಿತಾ ಇದೆ ಟೂ ರೂಟ್ ಆಫ್ ಎಫ್ ಆಫ್ ಎಕ್ಸ್ ಬರಿತಾ ಇದೆ ಸೊ ಫಸ್ಟ್ ಮೈನಸ್ ಆಫ್ ಮೈನಸ್ ಪ್ಲಸ್ ಒನ್ ಬೈ ಟು ಹೊರ ಹಾಕೋಣ ಟೂ ಇಂಟು ರೂಟ್ ಆಫ್ ಒನ್ ಮೈನಸ್ ವೈ ಸ್ಕ್ವೇರ್ ಝೀರೋ ಟು ಒನ್ ಬೈ ರೂಟ್ ಟು ಪ್ಲಸ್ ಕಾಸ್ ಇನ್ವರ್ಸ್ ವೈ ಇಂಟು ವೈ ಅಗೇನ್ ಇದನ್ನು ಅರೇಂಜ್ ಮಾಡ್ಕೋಬೇಕು ಮೈನಸ್ ಇಂಟು ಮೈನಸ್ ಪ್ಲಸ್ ಒನ್ ಬೈ ಟು ಇಂಟು ಟೂ ರೂಟ್ ಆಫ್ ಒನ್ ಮೈನಸ್ ವೈ ಸ್ಕ್ವೇರ್ ಮಲ್ಟಿಪ್ಲೈ ಡಿವೈಡ್ ಬೈ ಟು ಒನ್ ಮೈನಸ್ ವೈ ಸ್ಕ್ವೇರ್ ಇದೆ ಮೈನಸ್ ಆಫ್ ಮೈನಸ್ ಪ್ಲಸ್ ಆಗುತ್ತೆ ಇಲ್ಲಿ ಅರೇಂಜ್ ಮಾಡಿಕೊಂಡ್ರೆ ಇಂಟಗ್ರಲ್ ಆಫ್ ಮೈನಸ್ ಒನ್ ಬೈ ರೂಟ್ ಆಫ್ ಒನ್ ವೈ ಸ್ಕ್ವೇರ್ ವೈ ಇದೆ ಒನ್ ಮೈನಸ್ ಇದು ಮೈನಸ್ ಮೇಲ್ಗಡೆ ಮೈನಸ್ ಹಂಗೆ ಇಲ್ಲದು ಹಂಗೆ ಬೇಡ ಮೈನಸ್ ಆಫ್ ಮೈನಸ್ ಪ್ಲಸ್ ಮಾಡ್ಕೊಳ್ಳೋಣ ಪ್ಲಸ್ ಟೂ ವೈ ಡಿವೈಡೆಡ್ ಬೈ ಒನ್ ಮೈನಸ್ ವೈ ಸ್ಕ್ವೇರ್ ಮೈನಸ್ ಟು ಇಂಟು ಮೈನಸ್ ಒನ್ ಬೈ ಟು ಒಂದು ಸ್ಟೆಪ್ ಜಾಸ್ತಿ ಆಯ್ತಪ್ಪ ಇದನ್ನು ಸಬ್ಸ್ಟಿಟ್ಯೂಟ್ ಮಾಡಿಕೊಂಡು ನೀವು ಮಾಡ್ತೀರಾ ಅಂತ ಅನ್ಕೋಬೋದಾ ಕ್ಯಾನ್ ಯು ಸಿಂಪ್ಲಿಫೈ ದಿಸ್ ಡಿಯರ್ ಸ್ಟೂಡೆಂಟ್ಸ್ ಲಾಸ್ಟ್ ಹಿಯರ್ ಒನ್ ಮೋರ್ ಹೆಲ್ಪ್ ಐ ಕ್ಯಾನ್ ಡೂ ಪ್ಲಸ್ ಕಾಸ್ ಇನ್ವರ್ಸ್ ವೈ ಇಂಟು ವೈ ಹಿಯರ್ ಪ್ಲಸ್ ಟೂ ಇಂಟು ಒನ್ ಬೈ ಟೂ ಇಂಟು ಟೂ ರೂಟ್ ಆಫ್ ಒನ್ ಮೈನಸ್ ವೈ ಸ್ಕ್ವೇರ್ ಫ್ರಮ್ ಒನ್ ಬೈ ರೂಟ್ ಟು ಟು ಒನ್ ನೋಡಪ್ಪ ಸಿಂಪ್ಲಿಫೈ ಮಾಡ್ಕೊಳ್ಳಿ ಸ್ವಲ್ಪ ಲೆಂಗ್ದಿ ಇದೆ ಇಷ್ಟು ಲೆಂಗ್ದಿ ಕಾಂಪಿಟೇಟಿವ್ ಪೇಪರಲ್ಲಿ ಕೊಡೋದಲ್ಲ ಮತ್ತು ಇಲ್ಲಿ ಕೊಟ್ಟಿದ್ದಾರೆ ಇಟ್ ಟೇಕ್ಸ್ ಎ ಟೈಮ್ ಸೊ ಯು ಹ್ಯಾವ್ ಟು ಸಾಲ್ವ್ ದಿಸ್ ಐ ಹ್ಯಾವ್ ಹೆಲ್ಪ್ಡ್ ದಿಸ್ ಸೊ ಟೈಮ್ ಈಸ್ ನಾಟ್ ಪರ್ಮಿಟಿಂಗ್ ಐ ಥಿಂಕ್ ಡಿಯರ್ ಸ್ಟೂಡೆಂಟ್ಸ್ ವಿತ್ ದಿಸ್ ಐ ಆಮ್ ಕಂಪ್ಲೀಟಿಂಗ್ ದ ಎಂಟೈರ್ ಇಂಟಗ್ರೇಷನ್ ಚಾಪ್ಟರ್ ವಿತ್ ಮ್ಯಾಕ್ಸಿಮಮ್ ಎಫರ್ಟ್ ಫ್ರಮ್ ಮೈಸೆಲ್ಫ್ whether you have listened or not, it is left to you. If you are not listened, again once again go through it. Thank you. Take care.